ಆತ್ಮೀಯ ವೀಕ್ಷಕರೇ, ತಾವು ನೋಡ್ತಿದ್ದೀರಾ ನಿಮ್ಮ ನೆಚ್ಚಿನ ವಾಹಿನಿ ದೈಜಿವರ್ಲ್ಡ್ 247 ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಮೊಂದಿಗೆ ವಿಶೇಷ ಅತಿಥಿಯೊಬ್ಬರಿದ್ದಾರೆ. ಬುಡೋಕೋನ್ ಕರಾಟೆ ಮತ್ತು ಮಾರ್ಷಲ್ ಆರ್ಟ್ಸ್ನಲ್ಲಿ 25 ವರ್ಷದ ಅನುಭವವಿದ್ದುಕೊಂಡು ಸಾಕಷ್ಟು ಅಪಾರ ವಿದ್ಯಾರ್ಥಿ ಸಂಖ್ಯೆಯನ್ನು ಪಡೆದುಕೊಂಡು ತರಬೇತಿ ಮಾಡಿ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ನಮ್ಮ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಹೊರದೇಶದಲ್ಲಿ ಕೂಡ ತಮ್ಮ ಪ್ರತಿಭೆಯನ್ನು ಬೆಳಗಿಸಿದವರು. 25 ವರ್ಷಗಳ ಕಾಲ ಶಿಕ್ಷಕನಾಗಿ, ಪ್ರಸ್ತುತ ಮುಖ್ಯ ಶಿಕ್ಷಕನಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. 25 ವರ್ಷಗಳು ಕರಾಟೆಯಲ್ಲಿ ತಮ್ಮನ್ನು ತಮ್ಮ ತೊಡಗಿಸಿಕೊಂಡಿದ್ದಾರೆ. ಅವರೇ ಸತೀಶ್ ಬೆಳ್ಮನ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೊಂದು ಮಾಡಿಕೊಡಿ. ನಾನು ಸತೀಶ್ ಬೆಳ್ಮನ್, ಕರಾಟೆ ಶಿಕ್ಷಕನಾಗಿದ್ದೇನೆ. ನನ್ನ ತಾಯಿ ಸುಶೀಲ ಹಾಗೂ ಮಿಸ್ಸಸ್ ಲಲಿತಾ, ಮಗಳು ಅನ್ವಿತಾ ಹಾಗೂ ಮಗ ರಿತೇಶ್, ಇಬ್ಬರು ಮಕ್ಕಳು. ಸರಿ, ಸಾಮಾನ್ಯವಾಗಿ ಹೇಳ್ತಾರೆ ಕರಾಟೆ ನಮ್ಮ ದೇಶದ್ದು ಅಲ್ಲ ಅಂತ ಹೇಳಿ. ನಮ್ಮ ದೇಶದ್ದೇ, ನಮ್ಮ ದೇಶದ ಬುದ್ಧ ಜನಾಂಗದವರು ಅದನ್ನು ಅವರ ಆತ್ಮರಕ್ಷಣೆಗಾಗಿ ಮಾಡಿದಂತ ಬೌದ್ಧ ಭಿಕ್ಷುಗಳು ತಾವು ತಪಸ್ಸಿಗೆ ಕೂತೊಂಡಾಗ ಸಮಸ್ಯೆ ಬಂದಾಗ ಸೆಲ್ಫ್ ಡಿಫೆನ್ಸ್ ಆತ್ಮರಕ್ಷಣೆಗೆ ಮಾಡಿಕೊಂಡು ಮತ್ತೆ ಅದು ಚೈನಕ್ಕೆ ಹೋಯಿತು. ಅದು ಕ್ರಮೇಣ ಅವರು ಚೈನಕ್ಕೆ ಹೋದ್ರಂತೆ ಅಲ್ಲಿ ಅದು ಅಭಿವೃದ್ಧಿ ಆಗಿ ಮತ್ತೆ ವಾಪಸ್ ನಮ್ಮ ದೇಶದಲ್ಲಿ ಪ್ರಚಲಿತ ಎಲ್ಲ ಕಡೆ ಈಗ ಕರಾಟೆ ಕಂಟಿನ್ಯೂ ಆಗ್ತಾ ಇದೆ. ಸರಿ, ತಾವು ಒಂದು ಗ್ರಾಮೀಣ ಪ್ರದೇಶದವರು, ತಮ್ಮ ಮನೆಯ ಸುತ್ತಮುತ್ತ ಕೃಷಿ ಇತ್ತು, ತಾವು ವೃತ್ತಿ ಏನು ಮಾಡಿಕೊಂಡಿದ್ದೀರಿ? ನಾನು ವೃತ್ತಿಯಲ್ಲಿ ಟೈಲರ್ ಆಗಿದ್ದೇನೆ, ಈಗಲೂ ಟೈಲರಿಂಗ್ ಮಾಡ್ತಾ ಇದ್ದೇನೆ. ನಮ್ಮದು ಸಣ್ಣ ಮನೆತನ, ಏನು ಅಷ್ಟು ಕೃಷಿಗೆ ಬೇಕಾದ ಜಾಗ ವ್ಯವಸ್ಥೆ ಇಲ್ಲ, ತಾಯಿ ಕೃಷಿ ಮಾಡ್ತಾಯಿದ್ರು. ಮತ್ತು ನಾವು ಟೈಲರಿಂಗ್ ವೃತ್ತಿ ಮಾಡ್ತಾ ಇರುವಾಗ ಒಂದು ಕ್ಲಾಸ್ ಓಪನ್ ಆಯಿತು ಬೆಳ್ಮಣ್ಣಲ್ಲಿ. ನನ್ನ ಗುರುಗಳಾದ ರಘುಪತಿ ಬ್ರಹ್ಮ ಅವರು ಬಂದಿದ್ದರು ನಮ್ಮ ಅಂಗಡಿ. ಅಲ್ಲ, ಈ ಕರಾಟೆಗೆ ಹೋಗಬೇಕು ಅಂತೇಳಿ ನೋಡಿ, ಯಕ್ಷಗಾನ ಇತ್ತು ಅಥವಾ ನಾಟಕ ಇತ್ತು ಅಥವಾ ಯೋಗ ಇತ್ತು ಅಥವಾ ಬೇರೆ ಯಾವುದೇ ಒಂದು ಹವ್ಯಾಸವನ್ನು ಬೆಳೆಸ್ಕೊಳ್ಬೋದಿತ್ತು, ಈ ಕರಾಟೆಗೆ ಯಾಕೆ ಹೋದ್ರಿ? ಬಹುಶಃ ಟೈಲರ್ನ ಟೇಪನ್ನು ಇಟ್ಕೊಂಡು ಸೊಂಟಕ್ಕೆ ಇಟ್ಕೊಳ್ಳುತ್ತಾ ಮೆಜರ್ಮೆಂಟ್ ತಗೊಳ್ಳುತ್ತಾ ಇಂಥದ್ದು ಒಂದು ಬ್ಲ್ಯಾಕ್ ಬೆಲ್ಟ್ ಬಂದರೆ ನನಗೆ ಆದೀತು ಎಂಬ ಏನಾದರೂ ಪ್ರೇರಣೆ ಇತ್ತ? ಇಲ್ಲ, ಖಂಡಿತ ಇಲ್ಲ. ಕರಾಟೆಗೆ ಹೇಗೆ ಹೋದ್ರಿ? ನಾನಂದರೆ ಕರಾಟೆ ಕ್ಲಾಸ್ ಓಪನ್ ಹೋಗಾಗ ನಾವು ಯಾಕೆ ಒಂದು ಅವಕಾಶ ನೋಡಬಾರ್ದು, ಇದೆಲ್ಲ ಶ್ರೀಮಂತರ ಅಭಿರುಚಿ ಮತ್ತು ಸಿಟಿಯಲ್ಲಿ ಸಿಗುವಂಥ ಸವಲತ್ತು ಅಂತ ಎಲ್ಲರೂ ಹೇಳ್ತಿದ್ರು. ಅದನ್ನು ನಾನು ನೋಡುವಂಥ ಪ್ರಯತ್ನ ಪಟ್ಟು ನಾನು ಕ್ಲಾಸ್ಗೆ ಜಾಯ್ನ್ ಆದೆ. ಮತ್ತೆ ನೋಡುವಾಗ ಅನುಭವ ಹೇಗಿತ್ತು? ಸಾಧಾರಣವಾಗಿ ಅದರಲ್ಲಿ ಮೈಯೆಲ್ಲ ಹುಡಿ ಮಾಡಬೇಕು, ಖಂಡಿತ ಅಂತ ಒಂದು ಆಕ್ಷನ್ಸ್ಗಳನ್ನೆಲ್ಲ ಮಾಡಬೇಕು, ಸ್ವಲ್ಪ ಸ್ಟ್ರೈನ್ ಹಾಕಬೇಕು, ನಮ್ಮಂಥ ಹುಡುಗರಿಗೆ ಅದೆಲ್ಲ ಆಗುವಂಥದ್ದಲ್ಲ ಅಂತೇಳಿ ಒಂದು ಎರಡು ಮೂರು ಕ್ಲಾಸ್ ಆಗಿ ಬಿಡುವ ಅಂತೇಳಿ ಮನಸ್ಸು ಬಂತು. ಖಂಡಿತ, ನಾನು ಫಸ್ಟ್ ಕ್ಲಾಸ್ಗೆ ಜಾಯ್ನ್ ಆದಾಗ ನಮ್ಮ ಅಂಗಡಿಯವರಿಗೂ ಗೊತ್ತಿರಲಿಲ್ಲ ಅಥವಾ ನಮ್ಮ ಮನೆಯವರಿಗೂ ಗೊತ್ತಿರಲಿಲ್ಲ. ಆವಾಗ ಸ್ವಂತ ಅಂಗಡಿ ಇತ್ತು ನಿಮ್ದು? ಇಲ್ಲ, ಈಗಲೂ ಸ್ವಂತ ಇಲ್ಲ, ನಾನು ಬೇರೆಯವರೊಂದಿಗೆನೇ ಇರೋದು, ನಮ್ಮ ಜಯಂತ್ ಶಿನಯ್ಯವರ ಅಂಗಡಿಯಲ್ಲಿ ಇರೋದು. ಆವಾಗ ನಾನು ಓದೋದು ಗೊತ್ತಾದ್ಮೇಲೆ ನನಗೆ ಕೆಲವರು ನೋಡಿದಾಗ ಹೇಳ್ತಿದ್ದೆ, ನಿನ್ಗೆ ಯಾಕೆ ಮರ ಹುಚ್ಚು, ಇದೆಲ್ಲ ನಿನ್ಗೆ ಆಗುವಂಥದ್ದ, ನಿನ್ನಿಂದ ಆಗುವಂಥದ್ದಲ್ಲ ಅಂತ. ಆದರೂ ನನ್ನ ತಲೆಯಲ್ಲಿ ಎಲ್ಲರೂ ಆಗುವಂಥದ್ದಲ್ಲವನ್ನು ಚಾಲೆಂಜ್ ಆಗಿ ಮಾಡಿ ತೋರಿಸಬೇಕು ನೋಡುವಂಥ ಪ್ರಯತ್ನ ಪಟ್ಟು, ಹೇಗೂ ನಾವು ಅಲ್ಲಿಯವರು ಸ್ವಲ್ಪ ಗಟ್ಟಿಯಾಗಿತ್ತು. ಆದರೂ ಒಂದು ತಿಂಗಳಲ್ಲಿ ಕಷ್ಟ ಆಯಿತು ತುಂಬ, ಬೇಡ ಬೇಡ ಅಂತಾಯಿತು. ಆದರೂ ಶಿಕ್ಷಕರ ಮಾರ್ಗದರ್ಶನದಲ್ಲಿ ನಾವು ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಹೋದೆ. ಈ ಮನೆಯವರೇ ಸಾಧಾರಣವಾಗಿ ನಕಾರಾತ್ಮಕ ಬರ್ಚಿಮೆ ಅವನಿಗೆ ಈಗನೇ ಹೇಳುವಂಥದ್ದು, ಹೆಂಡತಿ ಆಗಲಿ, ತಾಯಿ ಆಗಲಿ, ತಂದೆ ಆಗಲಿ, ಫ್ರೆಂಡ್ಸ್ ಆಗಲಿ, ಈ ನಕಾರಾತ್ಮಕ ಭಾವನೆ ಮನೆಯಲ್ಲಿತ್ತ? ನೀನು ಯಾಕೆ ಇದಕ್ಕೆ ಹೋಗ್ತೀಯ? ಮನೆಯಲ್ಲಿ ತಾಯಿ ಬೇಡ ಹೇಳ್ತಿದ್ರು, ಯಾವಾಗ ನೋಡಿದ್ರು ಬೇಡ ನಿನಗೆ, ಅದೆಲ್ಲ ಗಲಾಟೆ ಕಾರಣ ಆಗುವಂಥದ್ದು, ಪೆಟ್ಟು ಮಾಡುವಂಥದ್ದು ನಿನಗೆ ಬೇಡ, ತಪ್ಪು ಕಲ್ಪನೆ ಅವರಲ್ಲಿ ಇರುವಂತಾನೆ. ಮತ್ತೆ ಅಣ್ಣ ಇದ್ರು ನಮ್ಮದು, ಅವರು ದೂರ ಇದ್ರು ಬಳ್ಳಾರಿಯಲ್ಲಿ, ಆದ್ರಿಂದ ಅವರ ಗಮನಕ್ಕೆ ಹೋಗಿಲ್ಲ. ನಾನು 5 ವರ್ಷ ಕಂಟಿನ್ಯೂ ಹೋಗ್ತಾ ಇರುವಾಗಲೂ ನಾನು ಕರೆಕ್ಟಾಗಿ ಹೋಗ್ತಿದ್ದೇನಂತ ಅವ್ರಿಗೆ ಗೊತ್ತಿರಲಿಲ್ಲ, ಅಮ್ಮನಿಗೆ ಮಾತ್ರ ಗೊತ್ತಿತ್ತು. ಆವಾಗ ಮತ್ತೆ ಮನೆಯಲ್ಲಿ ಅಕ್ಕ ತಂಗಿ ಅವರು ಸಪೋರ್ಟ್ ಇದ್ರು, ಏನು ತೊಂದರೆ ಇರಲಿಲ್ಲ. ಅಲ್ಲ, ಸಾಧಾರಣವಾಗಿ ತರಬೇತಿಯ ಅವಧಿ ಯಾವಾಗಿತ್ತು, ತಮ್ಮ ಕೆಲಸದ ಅವಧಿ ಯಾವಾಗಿತ್ತು, ಹೇಗೆ ತಾಳೆ ಮಾಡಿಕೊಂಡ್ರಿ, ಅಡ್ಜಸ್ಟ್ ಮಾಡಿಕೊಂಡ್ರಿ ಹೇಗೆ? ನನಗೆ ಕೆಲಸ, ನಾನು ಬೆಳಿಗ್ಗೆ 8 ಗಂಟೆಗೆ ಹೋದರೆ ಸಂಜೆ 5 ಗಂಟೆ ತನಕ, ಇದು ಕ್ಲಾಸ್ 5:30 to 7 ಗಂಟೆ ತನಕ ಹಾಲಲ್ಲಿ. ಆದ್ರಿಂದ ಅದು ಒಂದು ಒಳ್ಳೇದಾಗ್ತಿತ್ತು. ಮತ್ತೆ ಅವರು ಸಪೋರ್ಟ್ ಮಾಡ್ತಿದ್ರು, ಅಂಗಡಿಯವರು, ಹೋಗು ನೀನು ಕ್ಲಾಸಿಗೆ ಕಲಿ ಅಂತ ಸಪೋರ್ಟ್ ಮಾಡ್ತಿದ್ರು. ಸಾಧಾರಣ 8 ವರ್ಷದ ತರಬೇತಿ ಇದು? ಸಾಧಾರಣವಾಗಿ ನಾನು ಅಥವಾ ಕೇಳಿದ ಮಟ್ಟಕ್ಕೆ ಕರಾಟೆಯಲ್ಲಿ ಕಲಿತು ಮುಗಿಯುವಂಥದ್ದಿಲ್ಲ ಅಂತೆ, ಯೋಗದಲ್ಲಿ ಕಲಿತು ಮುಗಿಯುವಂಥದ್ದಿಲ್ಲ ಅಂತೆ, ಭರತನಾಟ್ಯದಲ್ಲಿ ಕಲಿತು ಮುಗಿಯುವಂಥದ್ದಿಲ್ಲ ಅಂತೆ, ಯಕ್ಷಗಾನದಲ್ಲಿ ಕಲಿತು ಮುಗಿಯುವಂಥದ್ದಿಲ್ಲ ಅಂತೆ, ಕ್ರಿಕೆಟ್, ಚೆಸ್, ಕ್ಯಾರಮು, ವಾಲಿಬಾಲ್, ಥ್ರೋಬಾಲ್ ಎಲ್ಲ ಕಲಿತು ಮುಗಿಯಬಹುದಂತೆ.
ಏನು ಹೇಳ್ತೀರಿ ಇದರಲ್ಲಿ? ಈಗಲೂ ಕಲಿಯೋದು ಉಂಟು. ನಾವು ಇತ್ತೀಚೆಗೆ ಟ್ರೈನಿಂಗಿಗಾಗಿ ದುಬೈಗೆ ಹೋಗಿ ಬಂದೆವು, ಒಂದು ವಾರದ ಟ್ರೈನಿಂಗ್ ಇತ್ತು. ಈಗಲೂ ಕಲಿಯುವಂಥದ್ದೇ, ಇನ್ನೂ ಕಲೀಲಿಕ್ಕಿದೆ. ನಾನು ಶಿಕ್ಷಕನಾಗಿದ್ದೇನೆ ಪರಿಪೂರ್ಣವಾಗಿ ಅಲ್ಲ, ಇನ್ನೂ ಶಿಕ್ಷಕನಾಗಿ ತರಬೇತಿಯಾಗಿರುವಾಗಲೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿ. ಮತ್ತೆ ಇನ್ನು ಒಂದು ಹಂತದ್ದು ಮುಗಿತದೆ ಅಂದ್ರೆ ಬ್ಲಾಕ್ ಬೆಲ್ಟ್, ಫಸ್ಟ್ ಬ್ಲಾಕ್ ಬೆಲ್ಟ್, ಅದು ಒಂದು ಹಂತದ್ದು ಮುಗಿತದೆ. ಒಂದು ಸ್ಕೂಲಲ್ಲಿ ಸೆಕೆಂಡ್ ಇಯರ್ ಮಾಡಿದಾಗೆ ಅದು ಒಂದು ಹಂತ. ಕೆಲವರು ಅಲ್ಲಿಗೆ ನಿಲ್ಲಿಸ್ತಾರೆ, ಕೆಲವರು ಮೂವ್ ಮಾಡ್ತಾರೆ. ಅದು ಸ್ಟೆಪ್ ಬೈ ಸ್ಟೆಪ್ ನಾವು ಕಲೀಲಿಕ್ಕೆ ಇನ್ನೂ ತುಂಬ ಇದೆ. ಈಗ ನಾನು ಬ್ಲಾಕ್ ಬೆಲ್ಟ್ ಅಲ್ಲಿ ಸಿಕ್ಸ್ತ್ ಡಾನ್, ಅದು ಮುಂದುವರೆದ್ರೆ ನೈನ್ತ್ ತನಕ ಮುಂದುವರಿಕೆ ಅಂದ್ರೆ ಅದಕ್ಕೆ ಗ್ಯಾಪ್ ಇದೆ ತುಂಬಾ. ಒಂದು ಬ್ಲಾಕ್ ಬೆಲ್ಟ್ ಮಾಡಿ ಇನ್ನೊಂದಕ್ಕೆ 5 ವರ್ಷ 7 ವರ್ಷ ಹೀಗೆ ಗ್ಯಾಪ್ ಇದೆ. ಅದಕ್ಕೆ ಲಿಖಿತ ಪರೀಕ್ಷೆ ಏನಾದರೂ ಉಂಟಾ ಅಥವಾ ಕೇವಲ ನಿಮ್ಮ ಇದರಲ್ಲಿ ಮಾರ್ಷಲ್ ಆರ್ಟ್ಸ್ ನಲ್ಲಿ ತೋರಿಸಿ? ಮಾರ್ಷಲ್ ಆರ್ಟ್ಸ್ ನಲ್ಲಿ ಅದರಲ್ಲೇ ನಾವು ರಿಟರ್ನ್ ಯಾವುದಿಲ್ಲ, ಇಲ್ಲ ಯಾವುದಿಲ್ಲ. ಅದು ಅದಕ್ಕಾಗಿ ಸೀನಿಯರ್ ಸರ್ ನವರು ಬರ್ತಾರೆ, ಅವರ ಮುಂದೆ ನಾವು 2 ದಿನ ಅಥವಾ 3 ದಿನ ಏನಾದ್ರು ಅವರು ಎಷ್ಟು ದಿನ ನಮಗೆ ಟ್ರೈನಿಂಗ್ ಇರ್ತಾರೆ ಅದನ್ನು ಟ್ರೈನಿಂಗ್ ತಗೊಂಡು ಮತ್ತೆ ವಿದೌಟ್ ಏನು ಅವರ ಹತ್ರ ಸೂಚನೆ ಬರೋದು ನಾವು ಮಾಡಿ ತೋರಿಸ್ಬೇಕು. ಅಲ್ಲ, ಸಾಧಾರಣವಾಗಿ ಒಂದು ತರಬೇತಿ ಎಷ್ಟು ಅವಧಿಯದ್ದು ತಾವು ಪಡೆದ್ರಿ? ಇಲ್ಲಿವರೆಗೆ ಎಲ್ಲಿವರೆಗೆ ತರಬೇತಿ ಪಡೆದ್ರಿ ಶಿಕ್ಷಕನಾಗುವ ಮೊದಲು? ಮೊದಲು ಆರು ವರ್ಷ ನಿರಂತರ. ಮತ್ತ್ಯಾಕೆ ನಿಮ್ಗೆ ಮನಸ್ಸೈತು ಇದನ್ನು ಬೇರೆಯವರಿಗೆ ಕಲಿಸುವ ಅಂತೇಳಿ? ಅಂದ್ರೆ ಅವರು ಬ್ರಹ್ಮಾವರದಿಂದ ಬರ್ತಿದ್ರು ಬೆಳವಣಿಗೆ ಕ್ಲಾಸ್ ಮಾಡ್ಲಿಕ್ಕೆ. ನಾನು ಎನಿಸಿದ್ದು ಕೇವಲ ಅವರ ಹೆಸರು ಮಾತ್ರ ಬ್ರಹ್ಮಾವರ ಅಂತ. ರಘುಪತಿ ಬ್ರಹ್ಮಾವರ ಅಂದ್ರೆ ಅವರು ಬ್ರಹ್ಮಾವರದಿಂದ ಬರ್ತಿದ್ರು. ನಮ್ಮ ಪರಿಸರದಲ್ಲಿ ಯಾರು ಕರೆಕ್ಟ್ ಸರ್ ಇಲ್ಲ. ನಿಮ್ ಬ್ಯಾಚ್ ನಲ್ಲಿ ಎಷ್ಟು ಮಂದಿ ಇದ್ರು? ಆವಾಗ ನಾವು ಸೇರುವಾಗ ಸಾಧಾರಣ ಒಂದು 40 ಜನ ಇದ್ರು. ಓಹೋ, ಬ್ಲಾಕ್ ಬೆಲ್ಟ್ ಮಾಡಿದ್ದು ಮಾತ್ರ ನಾವು 4 ಜನ ಕಡೆಗೆ. 40ರಲ್ಲಿ 4 ಈಗ ಬ್ಲಾಕ್ ಬೆಲ್ಟ್ ಆಯ್ತು. ನಾನೀಗ ಶಿಕ್ಷಕನಾಗಬೇಕು, ನಾನು ತರಬೇತಿಯನ್ನು ನಡೆಸಬೇಕಂತ ಹೇಳಿ ಅದು ಹೇಗೆ ನಿಮಗೆ ಪ್ರೇರಣೆ ನೀಡಿತು? ನಾನು ಬ್ಲ್ಯಾಕ್ ಬೆಲ್ಟ್ ಆಗಿ ಹೊರಗೆ ಬಂದಾಗ ಎಲ್ಲೂರು ಯುವಕ ಮಂಡಲ ಅಲ್ಲಿಯ ಯಶವಂತ್ ಸೆಟ್ರು ನನಗೆ ಒಂದು ಕಾಲ್, ಒಂದು ಪರಿಚಯದ ಮೂಲಕ ಕಾಲ್ ಕೊಟ್ಟರು, ಆಫರ್ ಕೊಟ್ಟರು. ಹೌದು, ನಮ್ಮ ಊರಿನಲ್ಲಿ ಒಂದು ಕರಾಟೆ ಕ್ಲಾಸ್ ಆಗಬೇಕು, ನೀವು ಸರ್ ಆಗಿದ್ದೀರಂತೆಲ್ಲ. ನನಗೆ ಮುಖತ ಪರಿಚಯ ಇರಲಿಲ್ಲ, ಬನ್ನಿ. ನೀವು ಸರ್ ಆಗಿದ್ದರೆ ನೀವು ಎಲ್ಲಿ? ಅಲ್ಲಿ ಬ್ಲ್ಯಾಕ್ ಬೆಲ್ಟ್ ಆಗಿದೆ ಅಲ್ಲ, ನಾನು ಬೆಳ್ಮಣ್ಣಲ್ಲಿ. ಓಕೆ ಓಕೆ. ಮತ್ತೆ ಉಡುಪಿಯಲ್ಲಿ ಟ್ರೈನಿಂಗ್ ತಗೊಂಡದ್ದು. ಬ್ಲ್ಯಾಕ್ ಬೆಲ್ಟ್ ಆದ ಕೂಡಲೇ ಅವರು ಕರೆದು ಒಂದು ಅವಕಾಶ ಕೊಟ್ಟರು. ನಿರಂತರ ಈಗಲೂ ಅಲ್ಲಿ ಕರಾಟೆ ಕ್ಲಾಸ್ ನಡೀತಾ ಉಂಟು 20 ವರ್ಷದಿಂದ. ತಾವೇ ನಡೆಸ್ತೀವಿ? ಹೌದು, ನಡೆಸ್ತಾ ಇದ್ದೇನೆ. ಅಂದರೆ ವ್ಯವಸ್ಥೆ ಎಲ್ಲ ಯುವಕ ಮಂಡಲ ಎಲ್ಲರೂ, ಊರ ಮಕ್ಕಳಿಗೆಲ್ಲ ಫ್ರೀ ಫ್ರೀ, ಹಾಂ, ಡ್ರೆಸ್ ಫ್ರೀ, ಟ್ರೈನಿಂಗ್ ಫ್ರೀ. ಮತ್ತು ಮಕ್ಕಳು ಚಾಂಪಿಯನ್ಶಿಪ್ಗೆ ಹೋಗೋದಾದರೆ ಯುವಕ ಮಂಡಲದ ಲೆಕ್ಕದಲ್ಲಿ ಎಲ್ಲ ಕರ್ಕೊಂಡು ಹೋಗುದು. ಸಾಧಾರಣ ಒಂದು 95 ಮಕ್ಕಳು ಇದ್ದಾರೆ ಈಗ. ಹೌದು, ಎಲ್ಲೂರು ಪರಿಸರ. ಅನುದಾನ ಎಲ್ಲಿಂದ ಸಿಗುತ್ತೆ ಅವರಿಗೆ? ಅವರು ಯಾವ ರೀತಿ ಅನುದಾನ ಅವರೇ ಮಾಡಿಕೊಡ್ತಾರೆ? ನನಗೆ ಟ್ರೈನಿಂಗ್ ಕೊಟ್ಟದಕ್ಕೆ ಇಷ್ಟಂತೂ ಫೀಸ್ ಕೊಡ್ತಾರೆ, ಅದು ಅವರ ಲೆಕ್ಕದಲ್ಲಿ. ಈಗ ನೀವು ನಿಮ್ಮ ಪ್ರೈವೇಟ್ ಕ್ಲಾಸಸ್ ಅಂತ ಹೇಳಿ ಬೆಳ್ಮಣ್ಣಲ್ಲಿ ಎಲ್ಲಾದರೂ ಸ್ಟಾರ್ಟ್ ಮಾಡಿದ್ದೀರಾ? ಉಂಟು, ನಿರಂದ ವಿಠೋ ಬಾಬಾ ಜನ ಮಂದಿರ, ಈಗ ಅದು ರಿಪೇರಿ ಆಗ್ತಾ ಉಂಟು. ಈಗ ಸದ್ಯ ಬಿಲ್ಲವ ಸಂಘದಲ್ಲಿ ಇದೆ. ಅದು ಯಾವಾಗ ಕ್ಲಾಸ್ ತೆಗೊಳ್ತೀರಿ? ಎಷ್ಟು ಮಂದಿ ಇದ್ದಾರೆ ಅದರಲ್ಲಿ? ಅದರಲ್ಲೂ ಒಂದು 50 ಜನ ತನಕ ಇದ್ದಾರೆ. ನಿರಂತರವಾಗಿ 50 ಜನ ಬರೋಲ್ಲ, ಆದರೂ 50 ಜನ ಅಡ್ಮಿಷನ್ ಇದ್ದಾರೆ. ಅದು ವಾರದಲ್ಲಿ 2 ದಿನ, ಮಂಗಳವಾರ ಮತ್ತು ಗುರುವಾರ, 5 ರಿಂದ 6 ವರೆ. ಈಗ ಸಾಮಾನ್ಯವಾಗಿ ಯಾವುದೇ ಒಂದು ಕ್ರೀಡೆಯನ್ನು ಆಯ್ಕೆ ಮಾಡಿಕೊಂಡ್ರೆ, ಈಗ ಬಹುಶಃ ಕ್ರಿಕೆಟ್, ಈಗ ವರ್ಲ್ಡ್ ಕಪ್ ಆಯಿತು, ಅಥವಾ ವಾಲಿಬಾಲ್ ಅಥವಾ ಕಬಡ್ಡಿ, ಇಂಥದ್ದನ್ನೆಲ್ಲ ಆಯ್ಕೆ ಮಾಡಿಕೊಂಡ್ರೆ ಸಾಧಾರಣವಾಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತನಕ ಹೋಗಬಹುದು. ಒಲಿಂಪಿಕ್ಸ್ನಲ್ಲಿ ಅದಕ್ಕೆ ಅವಕಾಶ ಇದೆ, ಕಾಮನ್ವೆಲ್ತ್ನಲ್ಲಿ ಅವಕಾಶ ಇದೆ, ಏಷ್ಯನ್ ಗೇಮ್ಸ್ನಲ್ಲಿ, ಆಫ್ರೋ ಏಷ್ಯನ್ ಗೇಮ್ಸ್ನಲ್ಲಿ ಇದಕ್ಕೆಲ್ಲ ಅವಕಾಶ ಇದೆ ಅಂತ ಹೇಳ್ತಾರೆ. ಆದರೆ ಇಷ್ಟರ ಮಟ್ಟಿಗೆ ಜೂಡೋ ಒಂದು ಬಿಟ್ಟರೆ, ಕುಸ್ತಿ ಒಂದು ಬಿಟ್ಟರೆ, ಕರಾಟೆ ಒಲಿಂಪಿಕ್ಸ್ಗೆ ಬಂದದಿಲ್ಲ, ಇಲ್ಲ, ಇದನ್ನು ಯಾಕೆ ಮುಂದುವರಿಸಬೇಕಂತೇಳಿ ಇಲ್ಲಿ ಮನಸ್ಸಿಗೆ ಆಗಲಿಲ್ವಾ? ಅಲ್ಲ, ಅಂದರೆ ಅದು ಎಲ್ಲ ಸರ್ಕಾರದ ವ್ಯವಸ್ಥೆಯಲ್ಲಿ. ಆದರೂ ಈಗ ಒಲಿಂಪಿಕ್ಗೆ ಹೋಗಿದೆ, 2020 ಒಲಿಂಪಿಕ್ನಲ್ಲಿ ಈಗ ಜಪಾನ್ನಲ್ಲಿ ಅದು ಇದೆ, ಇದೆ, ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹೌದು, ಫಸ್ಟ್ ಟೈಮ್. ಆದರೂ ನಮ್ಮ ಇಂಡಿಯಾಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಒಂದು ದೇಶಕ್ಕೆ ಇಷ್ಟೇ ಪಾಯಿಂಟ್ ಅಂತ ಇರಬೇಕಂತೆ. ಆ ಪಾಯಿಂಟ್ ನಮ್ಮ ಇಂಡಿಯಾದಿಂದ ಆಗಿಲ್ಲ ಅಂತ, ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಕರಾಟೆ ಕಲಿಯೋದು ತನ್ನ ಸ್ವಂತ ರಕ್ಷಣೆ, ಸ್ವರಕ್ಷಣೆಗೋಸ್ಕರವ ಅಥವಾ ಅದರಲ್ಲಿ ಬೇರೆ ಏನಾದರೂ ಬೆನಿಫಿಟ್ ಉಂಟು? ಅಲ್ಲ, ಸ್ವರಕ್ಷಣೆ. ಮತ್ತೆ ಈಗ ಹೇಳ್ತಾರೆ ಯೋಗ ಕಲಿತರೆ ನಿಮಗೆ ಏಕಾಗ್ರತೆ ಬರುತ್ತೆ, ಮನಸ್ಸು ಸ್ಥಿಮಿತದಲ್ಲಿ ಇರುತ್ತೆ, ತಮ್ಮ ದೇಹದ ಮೇಲೆ ತಮಗೆ ನಿಗ್ರಹ ಇರುತ್ತೆ. ಇದೇನು ಲಾಭ ಇಲ್ವಾ ಕರಾಟೆಯಲ್ಲಿ? ಇದರಲ್ಲಿದೆ, ಆರೋಗ್ಯಪೂರ್ಣವಾಗಿರ್ತೀವಿ, ನಮಗೆ ಏನೇ ಒಂದು ಆರೋಗ್ಯದಲ್ಲಿ ಏರುಪೇರು ಬರಲ್ಲ. ನಾವು ಕರೆಕ್ಟ್ ನಿರಂತರ ತರಗತಿಯಲ್ಲಿ ಟ್ರೈನಿಂಗ್ ಮಾಡ್ತಾ ಇದ್ರೆ ಆರೋಗ್ಯಪೂರ್ಣವಾಗಿರ್ತೀವಿ, ಏಕಾಗ್ರತೆ ಇರ್ತದೆ. ಮತ್ತು ನಾವು ಯಾವುದು ಯಾರ ಒಂದು ಕಿರಿಕಿಗೆ ಹೋಗುವುದು ಬೇಡ, ನಮ್ಮಷ್ಟಕ್ಕೆ ನಾವು ಇರುವಂಥ ಒಂದು ಏಕಾಗ್ರತೆ ನಮ್ಮಲ್ಲಿ ಇರ್ತದೆ. ಕರಾಟೆಯಲ್ಲಿದ್ದಂಥ ಹೆಚ್ಚಿನ ವಿದ್ಯಾರ್ಥಿಗಳು
ಒಂದು ಯಾವುದೇ ಕಿರಿಕ್ನಲ್ಲಿ ಇರುವುದಿಲ್ಲ, ದುಶ್ಚಟಗಳಲ್ಲಿ ಇಲ್ಲ, ಕೆಟ್ಟ ಅಭ್ಯಾಸಗಳಲ್ಲಿ ಇಲ್ಲ, ಯಾವುದರಲ್ಲಿ ಇರುವುದಿಲ್ಲ, ಸಮಾಜದಲ್ಲಿ ಯಾವುದೇ ಆದಂತ ಈ ಸಮಸ್ಯೆಗಳಲ್ಲಿ ಅವರು ಸಿಕ್ಕಿಬಿಡುವುದಿಲ್ಲ, ಭಾಗವಹಿಸುವುದಿಲ್ಲ. ಅಲ್ಲ, ನಾನೀಗ ನಮ್ಮ ಶಾಲೆಗಳಲ್ಲಿ ಆಗ್ಬೋದು ಅಥವಾ ಕರಾಟೆ ತರಗತಿಗಳಲ್ಲಿ ಆಗ್ಬೋದು, ಈಗ ಹೋಗುವಾಗ ಒಂದು ಆರಂಭಿಸುವಾಗ ವಿದ್ಯಾರ್ಥಿ ಗುರುವಿನಿಗೆ ಕೊಡುವಂಥ ಭಕ್ತಿ ಭಯಂಕರ ಇದೆ. ಅವನ ಒಂದು ಬಗ್ಗಿಕೊಂಡು ನಮಸ್ಕರಿಸ್ತಾನೆ, ಅವನ ತರಬೇತಿ ಮುಗಿದ ತನಕ ಅವನು ಪುನಃ ಗುರುಗಳಿಗೆ ಒಂದು ವಂದಿಸ್ತಾನೆ. ಈ ಗುರು ಶಿಷ್ಯನ ಸಂಬಂಧ ಅದರೊಂದು ಅನ್ಯೋನ್ಯವಾದದ್ದು, ಅದು ಬಹುಶಃ ಬೌದ್ಧ ಧರ್ಮದ ಒಂದು ಇಫೆಕ್ಟ್ ಅದರಲ್ಲಿ ಇದೆಯಾ? ಹೌದು, ಖಂಡಿತ ಇದೆ. ಈಗಲೂ ನಿರಂತರವಾಗಿ ನಾವು ಕ್ಲಾಸ್ ಸ್ಟಾರ್ಟ್ ಮಾಡುವ ಬಂದಾಗ ಬಂದು ಹೋಗುವಾಗಲೂ ನಿರಂತರವಾಗಿ ಅವರು ನಮ್ಮೊಂದಿಗೆ ನೇರ ಹತ್ತಿರ ಇದ್ದರೂ ಕ್ಲಿಯರ್ ಒಂದು ಗುರು ಶಿಷ್ಯರ ಬಾಂಧವ್ಯ ಹೇಗಿರ್ತದೆ ಹಾಗೆ ಇರ್ತಾರೆ, ಮತ್ತು ಗೌರವ ಕೊಡುವಂಥದ್ದು ಹಾಗೇ ಇರ್ತದೆ. ಈಗ ಕ್ಲಾಸ್ ಬಿಟ್ಟು ಹೋದವರು ಕೆಲವರು ಗಲ್ಫ್ಗೆ ಹೋಗಿದ್ದಾರೆ ಅಥವಾ ಜಾಬಲ್ಲಿದ್ದಾರೆ, ಈಗಲೂ ಅವರು ಬಂದರೆ ಸಂಬಂಧ ಗೌರವ ಕೊಟ್ಟೆ ಮಾತಾಡೋದು ಒಂದು ನಿರಂತರ ನಮ್ಮೊಂದಿಗೆ. ಅದು ಶಿಕ್ಷಕನ ಮತ್ತು ಶಿಷ್ಯನ ವಿಚಾರ ಆಯಿತು. ಈಗ ನೀವು ತರಬೇತಿ ಸ್ಟಾರ್ಟ್ ಮಾಡುವಾಗ ಅದರಲ್ಲಿ ಫಸ್ಟ್ ಸ್ಟೆಪ್ ಒಂದುಂಟು, ಗುರುಗೆ ವಂದಿಸುವಂಥದ್ದು, ಮತ್ತು ಮುಗಿಸುವಾಗ ಗುರುಗೆ ವಂದಿಸುವಂಥದ್ದು, ಮತ್ತು ಭೂಮಿಯನ್ನು ವಂದಿಸುವಂಥದ್ದು. ಇದು ಭಾರತದಲ್ಲಿ ಮಾತ್ರವಾ ಅಥವಾ ನಿಜವಾಗಿ ಬುಡೋಕಾನ್ನಲ್ಲಿ ಅದು ಇದೆಯಾ? ಕರಾಟೆಯಲ್ಲಿದೆ. ಭೂಮಿಗೆ ವಂದಿಸುವಂಥದ್ದು, ಫಸ್ಟಿಗೆ ಭೂಮಿಗೆ ವಂದಿಸೋದು, ನೆಕ್ಸ್ಟ್ ಕರಾಟೆ ಶಿಕ್ಷಕರಿಗೆ ವಂದಿಸೋದು, ಹೋಗುವಾಗಲೂ ಹಾಗೆ ಭೂಮಿಗೆ ವಂದಿಸಿ ಮತ್ತೆ ಕರಾಟೆ ಶಿಕ್ಷಕರಿಗೆ ವಂದಿಸೇ ಹೋಗೋದು. ಏನು ಸೂಚಿಸ್ತದೆ ಇದು? ಅದೊಂದು ಗೌರವ, ಗೌರವ. ನಾವು ಯಾರೊಂದಿಗೆ ಹೇಗಿರಬೇಕು ಎಂಬ ಭಾವನೆ ನಿರಂತರ ಅದರಲ್ಲಿ ಗೊತ್ತಾಗ್ತಾ ಇರ್ತದೆ. ಆ ಮಕ್ಕಳು ಯಾರೊಂದಿಗೆ ಒಳ್ಳೆಯ ಒಂದು ಸಂಬಂಧವನ್ನು ಬೆಳೆಸಿಕೊಳ್ತಾರೆ, ಒಂದು ಒಳ್ಳೆಯ ಸಂಸ್ಕಾರ, ಅದು ಸಂಸ್ಕಾರ ಇದೆ. ಮತ್ತು ಭೂಮಿ, ಸಾಧಾರಣವಾಗಿ ಭೂಮಿಗೆ ನಮಸ್ಕರಿಸಬೇಕು, ಭೂಮಿಯ ಮೇಲೆ ನಾವು ಇದ್ದೇವೆ, ಇದ್ದೇವೆ ಖಂಡಿತ ನಮಸ್ಕರಿಸ್ತಾರೆ. ಕರಾಟೆಯಲ್ಲಿ ಅದು ಇದೆ, ಯಾವ ದೇಶದಲ್ಲಿ ಹೋದ್ರೂ ಕೂಡ ಅದು ಇದೆ. ಕರಾಟೆಯಲ್ಲಿ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಕರಾಟೆ ಎಲ್ಲ ದೇಶದಲ್ಲೂ ಒಂದೇ ರೀತಿ, ಜಸ್ಟ್ ಹೆಸರು ಮಾತ್ರ ಚೇಂಜಸ್. ಈ ಬುಡೋಕಾನ್, ಸೊಟೋಕಾನ್ ಇದೆಲ್ಲ ಸ್ಕೂಲ್ಗೆಲ್ಲ ಹೆಸರು ಇರ್ತದೆ, ಚೇಂಜ್ ಚೇಂಜ್. ಸ್ಟೈಲ್ ಎಲ್ಲ ಒಂದೇ, ಏನು ಒಂದೇ ಮರದಲ್ಲಿ ಬೆಳೆದಂತ ಫಲಗಳು, ಅದು ರೆಂಬೆ ಮಾತ್ರ ಬೇರೆ, ಬ್ರಾಂಚಸ್ ಬೇರೆ, ಬ್ರಾಂಚಸ್ ಬೇರೆ, ಅದರಲ್ಲಿ ಹೆಸರು ಚೇಂಜಸ್ ಬರ್ತದೆ ಅಷ್ಟೇ. ಈಗ ತಾವು ಕರಾಟೆಯನ್ನು ಮಾಡಿದ್ರಿ, ಈಗ ನಾನು ಎನ್ ಸಿ ಸಿ ಮಾಡಿದರೆ ನನಗೆ ನೇವಿಗೋ ಆರ್ಮಿಗೋ ಏರ್ಫೋರ್ಸ್ಗೋ ಸಿಲೆಕ್ಷನ್ ಎಲ್ಲ ಇದೆ, ಕರಾಟೆಯಲ್ಲಿ ಏನು ಬೆನಿಫಿಟ್ ಇದೆ? ನನ್ನಲ್ಲಿ ಒಂದು ಸರ್ಟಿಫಿಕೇಟ್ ಇದೆ, ಏನು ಬೆನಿಫಿಟ್ ಇದೆ? ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಯೂಸ್ ಆಗುತ್ತಾ, ನೇವಿಗೆ ಯೂಸ್ ಆಗುತ್ತಾ, ಅಥವಾ ಫೈರ್ ಆ್ಯಂಡ್ ಸೇಫ್ಟಿ ಅದಕ್ಕೆ ಯೂಸ್ ಆಗುತ್ತಾ? ಇಲ್ಲಿ ತನಕ ಇದು ಒಲಿಂಪಿಕ್ಗೆ ಹೋಗಿಲ್ಲ, ಆದ್ದರಿಂದ ಯಾವುದಕ್ಕೂ ಇಲ್ಲಿ ತನಕ ಕ್ಲಿಯರ್ ಆಗಿ ಯೂಸ್ ಇಲ್ಲ ಅಂತ ಹೇಳ್ತಾರೆ. ಆದರೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರಿದರೆ ಬಹುಶಃ ಈಗ ಡಿಪಾರ್ಟ್ಮೆಂಟ್ಗೆ ಸೇರುವಾಗ ಉಪಾಯ ಸರ್ಟಿಫಿಕೇಟ್ ಇದೆಯಾ ಕೊಡುಮಾರ ಅಂತ ಕೇಳ್ತಾರೆ ಅಂದ್ರೆ. ಆದರೂ ಡೈರೆಕ್ಟ್ ಆಗಿ ಯಾವುದಕ್ಕೂ ನೇರ ನೇಮಕಾತಿಗೆ ಇದರಲ್ಲಿ ಯಾವುದೇ ರಿಸರ್ವೇಶನ್ ಇಲ್ಲ. ತಾವು ಕರಾಟೆಯನ್ನು ಆರಂಭಿಸಿ ಮಾಡಿದ್ರಿ, ಈಗ 25 ವರ್ಷದಿಂದ ತಾವು ಶಿಕ್ಷಕರಾಗಿ ದುಡಿತಾ ಇದ್ದೀರಿ, 20 ವರ್ಷ ಟ್ರೈನಿಂಗ್, 20 ವರ್ಷದಿಂದ ದುಡಿತಿದ್ದೀರಿ. ಹೆಣ್ಣು ಮಕ್ಕಳ ಸ್ಪಂದನ ಅಂದು ಮತ್ತು ಇಂದು ಹೇಗಿದೆ? ಬರ್ತಾ ಇದ್ದಾರ? ಖಂಡಿತ. ಫಸ್ಟ್ ನಾವು ಸೇರುವ ಕ್ಲಾಸ್ ಸ್ಟಾರ್ಟ್ ಮಾಡುವಾಗ ಈ ಹೆಂಗಸರು ಹುಡುಗಿಯರಂತೂ ತುಂಬ ದೂರ, ಕರಾಟೆ ಅಂದರೆ ಬೇಡ, ಮನೆಯವರು ಹೇಳಿದ್ರು ಬೇಡ ನಿಮಗೆ. ಈಗ ಆಗಲ್ಲ, ಹಳ್ಳಿಯ ಮಕ್ಕಳೇ ಜಾಸ್ತಿಯಾಗಿ ಹುಡುಗಿಯರಿದ್ದಾರೆ. ನಮ್ಮ ಕಡೆ ತುಂಬ ಮಕ್ಕಳಿದ್ದಾರೆ, ಅವರೇ ಯಾಕೆ ಹಂಗೆ ಬರ್ತಾರೆ ಮನೆಯಿಂದ ಅವರಾಗಿಯೇ ಹೋಗ್ತಾರೆ. ತುಂಬ ಮಕ್ಕಳೀಗ ಸ್ಪಂದನೆ ಒಳ್ಳೆಯದಿದೆ, ಮೊದಲು ಸೇರ್ತಿರಲಿಲ್ಲ, ಸಿಟಿ ಮಕ್ಕಳು ಮಾತ್ರ ಸೇರ್ತಿದ್ರು, ಈಗ ನಮ್ಮ ಗ್ರಾಮೀಣ ಪ್ರದೇಶದ ಎಲ್ಲ ಏಜಿನವರು ಸೇರ್ತಾರೆ. ಈಗ ನಾವು ಬೇಟಿ ಪಡಾವು ಬೇಟಿ ಬಚಾವು ಇದರಲ್ಲೆಲ್ಲ ಇದ್ದೇವೆ. ಸೆಕೆಂಡಿಗೆ ಒಂದು ಅತ್ಯಾಚಾರ ಅಥವಾ ಲೈಂಗಿಕ ಹಿಂಸೆ, ಹೆಣ್ಣು ಮಕ್ಕಳ ಮೇಲೆ ಒಂದು ರೀತಿಯ ಅನಾಚಾರ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಕರಾಟೆಯ ಒಂದು ಶಿಕ್ಷಣವನ್ನು ಅವರು ಪಡೆದರೆ, ತರಬೇತಿಯನ್ನು ಅವರು ಪಡೆದರೆ ಎಷ್ಟರ ಮಟ್ಟಿಗೆ ಲಾಭವಾದೀತು? ಅಂದರೆ ಈ ಕರಾಟೆ ಶಿಕ್ಷಣ ಒಂದು 2-3 ತಿಂಗಳಲ್ಲಿ ಪೂರ್ತಿಯಾಗಿ ಹೇಳಿಕೊಡ್ಲಿಕ್ಕೆ ಕಷ್ಟ, ಅವರ ದೇಹ ದಂಡಿಸಬೇಕು ಅವರು. ಇದು ಹುಡುಗಿಯರು ಹೆಚ್ಚಾಗಿ ಒಂದು ಸ್ವಲ್ಪ ಹಿಂದೆ ಇರ್ತಾರೆ, ಅದರಲ್ಲಿ ಪರಿಪೂರ್ಣವಾಗಿ ಅವರಲ್ಲಿ ತೊಡಗಿಸಿಕೊಂಡ್ರೆ ಖಂಡಿತವಾಗಲೂ ಅವರು ಒಂದು ಯಾರನ್ನ ಎದುರಿಸಿ ಒಂದು 4 ಮಂದಿಯನ್ನು ಎದುರಿಸುವಂಥ ಶಕ್ತಿ ಅವರಲ್ಲಿದೆ. ಒಂದು ಹುಡುಗಿ 4 ಮಂದಿಯನ್ನು ಎದುರಿಸ್ಬೋದು, ಗಂಡಸರನ್ನು ಖಂಡಿತ.
ಆ ರೀತಿಯ ತರಬೇತಿಯನ್ನ ತರಬೇತಿ ಪಡ್ಕೊಳ್ಬೇಕು. ಈಗ ನಮ್ಮ ಡಿಸ್ಟಿಕ್ ಅಲ್ಲಿ ಇದ್ದಾರೆ ತುಂಬಾ ಜನ, ಉಡುಪಿ ಡಿಸ್ಟಿಕ್ ಅಲ್ಲಿ ತುಂಬಾ ಜನ ಇದ್ದಾರೆ ಪರಿಪೂರ್ಣವಾಗಿದ್ದವರು. ಸರಿ, ತಾವು ಕಪ್ಪು ಪಟ್ಟಿ 6ನೇ ಹಂತವನ್ನು ತೇರ್ಗಡೆ ಕೊಂಡಿದ್ದೀರಿ, ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಅದು ಬಹಳ ಅಂದ್ರೆ ಅಪರೂಪವಾಗಿ ಸಿಗುವಂತದ್ದು, ಅಂದ್ರೆ ಅಷ್ಟು ಸಾಧನೆಯನ್ನು ಮಾಡಬೇಕು. ತಮ್ಮ ವಿದ್ಯಾರ್ಥಿಗಳು ಇಲ್ಲಿ ಆದರೂ ಕಪ್ಪು ಪಟ್ಟಿ ಎಷ್ಟರ ಹಂತಕ್ಕೆ ಬಂದಿದ್ದಾರೆ? ನಮ್ದ್ರಲ್ಲಿ ಮೃಣಾಲಿ 20 ವರ್ಷದಲ್ಲಿ ಮೃಣಾಲಿ ಶೆಟ್ಟಿ ಅಂತ ಸೀನಿಯರ್, ಅವರು ನನ್ನೊಂದಿಗೆ ನಾನು ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಮಾಡುವಾಗ ಮುಣಕೂರು ಟೆಂಪಲ್ ಅಲ್ಲಿ ಸೇರಿದವರು, ಈಗಲೂ ನಮ್ಮೊಟ್ಟಿಗೆ ಇದ್ದಾರೆ. ಮದುವೆಯಾಗಿ ಮಗು ಇದ್ರು ಈಗಲೂ ಇದ್ದಾರೆ. ಈಗ ಅವರು 4ನೇ ಬೆಲ್ಟ್ ಅಲ್ಲಿ ಇದ್ದಾರೆ, ಬ್ಲ್ಯಾಕ್ ಬೆಲ್ಟ್ 4ನೇ ಪದವಿಯಲ್ಲಿ. ಅವರು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗಲೂ ಅವರು ಕ್ಲಾಸ್ ಮಾಡ್ತಾ ಇದ್ದಾರೆ, ಮತ್ತೆ ಅಭ್ಯಾಸಕ್ಕೂ ಕ್ಲಾಸ್ಗೆ ನಮ್ಮೊಟ್ಟಿಗೆ ಬರ್ತಾರೆ. ಅವರು 4th Dan ಅಲ್ಲಿ ಇದ್ದಾರೆ ಈಗ. ನಿಮ್ಮ ವಿದ್ಯಾರ್ಥಿ ಅಂತ ವಿದ್ಯಾರ್ಥಿಯಾಗಿ ಇದ್ದಾರೆ, ಸಂತೋಷ ಪಡ್ತೇನೆ. ಇವು ಕಳೆದ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಿತ್ತು, ಜಿಲ್ಲಾ ರಾಜ್ಯೋತ್ಸವ. ಸರಿ, ಈಗ ಸಾಧಾರಣವಾಗಿ ತಾವು ಕರಾಟೆಯನ್ನು ಆರಂಭಿಸಿದ್ರಿ, ಅದರಲ್ಲಿ ತೊಡಗಿಸಿಕೊಂಡ್ರಿ, ಅದರಲ್ಲಿ ಎಲ್ಲಿಯಾದರೂ ವೃತ್ತಿಗೆ ಪೆಟ್ಟಾದದ್ದುಂಟ? ಸಮಯ ಹೊಂದಾಣಿಕೆ, ಕೆಲಸಕ್ಕೆ ಬರಲಿಕ್ಕೆ ಆಗೋದಿಲ್ಲ, ಅಥವಾ ನೀವು ಕೆಲಸ ಮಾಡುವಲ್ಲಿ ಹೊಂದಾಣಿಕೆ ಹೇಗೆ ಮಾಡ್ತೀರಿ? ಖಂಡಿತವಾಗ್ಲೂ ಅದರಲ್ಲಿ ಒಂದು ನಾನೊಂದು ಪುಣ್ಯಾತ್ಮ ಹೇಳ್ಬೋದು. ಯಾಕಂದರೆ ಅಂಗಡಿಯವ್ರಿಗೆ ಕರಾಟೆ ಇದೆ ಅಂತ ಗೊತ್ತಾದರೆ ಅವರಿಗೆ ಕರೆದು ಹೇಳ್ತಾರೆ, ನೋಡು ಇದೆಲ್ಲ ಹೋಗು ನೀನು, ಕ್ಲಾಸ್ ಉಂಟಲ್ಲ ಹೋಗು ನೀನು, ಅಥವಾ ಟೂರ್ನಮೆಂಟ್ ಉಂಟಲ್ಲ ಹೋಗು, ತೊಂದರೆ ಇಲ್ಲ, ನೆಕ್ಸ್ಟ್ ಅದನ್ನು ಮಾಡ್ಬೋದು ಕೆಲಸ. ಅವರಿಂದಾಗಿ ಈ ನಿಮ್ಮ ಮನೆಯವರಾಗೆ ಏನು ಹೆಸರು ಅವರದ್ದು? ಜಯಂತ್ ಕುಮಾರ್ ಶೆಣೆ, ವಸಂತ ಕ್ಲೋಸ್ ಸ್ಟೋರ್ ಅಂತ. ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಅವರೇ ಕಾರಣ. ಸರಿ, ಈಗ ತಾವು ದುಬೈಯ ಬಗ್ಗೆ ಹೇಳಿದಿರಿ, ಎಲ್ಲಿ ಎಲ್ಲ ಹೊರ ದೇಶಗಳಿಗೆ ಹೋಗಿದ್ದೀರಿ, ಅಥವಾ ಬೇರೆ ರಾಜ್ಯ ಭಾರತದಲ್ಲಿ ನಮ್ಮ ರಾಜ್ಯ ಬಿಟ್ಟು ಕರ್ನಾಟಕ ಬಿಟ್ಟು ಬೇರೆ ಕಡೆಗಳಲ್ಲಿ ಎಲ್ಲಿಯಾದರೂ ಕಾಂಪಿಟೇಷನ್ಗೆ ಹೋದದ್ದುಂಟ, ಅಥವಾ ತಂಡ ಪ್ರಶಸ್ತಿ ಅಥವಾ ಸಮಗ್ರ ಪ್ರಶಸ್ತಿ ಇಟ್ಕೊಂಡು ಬಂದದ್ದುಂಟ? ನಾನು ದೇಶದಲ್ಲಿ ಅಸ್ಸಾಂ ಹೋಗಿದ್ದೇನೆ, ಡೆಲ್ಲಿ, ಮೆಡ್ರಾಸ್, ಬ್ಯಾಂಗ್ಳೂರ್, ಸಾಧಾರಣ ಎಲ್ಲ ಕಡೆ, ಪಂಜಾಬ್ ಒಂದು ಬಿಟ್ಟು ಸಾಧಾರಣ ಹೋಗಿದ್ದೆ, ಎಲ್ಲ ರಾಜ್ಯಗಳಿಗೆ ಇರಲ್ಲ, ಡೆಲ್ಲಿ ಲಾಸ್ಟ್, ಈ ಸೈಡ್ ಎಲ್ಲ ಸಾಧಾರಣ ಹೋಗಿದ್ದೇವೆ. ಒಂದು 3-4 ಕಡೆ ತಂಡ ಪ್ರಶಸ್ತಿ ಬಂದಿದೆ. ಅನಂತರ ನಾವು 2011 ಫಸ್ಟ್ ಟೈಮ್ ದುಬೈಗೆ ಹೋಗಿದ್ದೇವೆ ಚಾಂಪಿಯನ್ಶಿಪ್ನಲ್ಲಿ, 3 ಮಕ್ಕಳು ಆ ಟೈಮ್ನಲ್ಲಿ ಹೋದದ್ದು, ಮೃಣಾಲಿ ಶೆಟ್ಟಿ, ಜಾಯ್ಸ್ಟನ್ ಮೊಂತೇರು ಮತ್ತು ಪ್ರಜ್ವಲ್ ಪೂಜಾರಿ, ಅವರಿಗೂ ಇಬ್ಬರಿಗೆ ಸೆಕೆಂಡ್, ಒಬ್ಬರಿಗೆ ಫಸ್ಟ್ ಬಂದಿತ್ತು. ಮತ್ತು ಇದು ಹಣಕಾಸಿನ ವಿಚಾರ ಬರುತ್ತೆ, ಹೊರ ದೇಶಕ್ಕೆ ಹೋಗಬೇಕಾದ್ರೆ, ಬೇರೆ ರಾಜ್ಯಕ್ಕೆ ಹೋಗೋದಾದರೆ. ತಾವು ವೃತ್ತಿ ಮಾಡಿಕೊಳ್ಳುವಂಥದ್ದು ಟೈಲರಿಂಗ್, ತರಬೇತಿ ಕೊಟ್ಟರೆ ಕೂಡ ಅದಕ್ಕೊಂದು ಅಷ್ಟಂತ ಹೇಳಿ ಫೀಸ್ ಸಿಗಲಿಕ್ಕಿಲ್ಲ, ಈ ಹಣಕಾಸಿನ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಂಡ್ರಿ? ಇಲ್ಲ, ಫಸ್ಟ್ ದುಬೈಗೆ ಹೋಗುವಾಗ ಎಲ್ಲ ಮಕ್ಕಳೇ ಅವರವರೇ ಹಾಕ್ಕೊಂಡಿದ್ರು, ನಾನು ಹೋಗಿಲ್ಲ. ಆಗ ಸೆಕೆಂಡ್ ಟೈಮ್ ದುಬೈಗೆ ಹೋದಾಗ ನನಗೆ ಸಪೋರ್ಟ್ ಮಾಡಿದವರಿದ್ದಾರೆ, ಸ್ಪಾನ್ಸರ್. ಹೌದು, ಸ್ಪಾನ್ಸರ್ ಅಶೋಕ್ ಸಾಲಿಯನ್ ಯರ್ಮಾಳ್, ಅವರು ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ನನ್ನ ತಂಡದ ಈ ಮೃಣಾಲಿ ಮತ್ತು ಸ್ವಾತಿ, ರಂಜಿತ್ ಮತ್ತು ಜಾಫರ್ ಇವರೆಲ್ಲ ಒಟ್ಟುಗೂಡಿಸಿ ನನಗೆ ಸಪೋರ್ಟ್ ಮಾಡಿದ್ದಾರೆ ಹೋಗಲಿಕ್ಕೆ. ನನ್ನ ಹತ್ರ ಅಷ್ಟು ವ್ಯವಸ್ಥೆ ಇರಲಿಲ್ಲ, ಮತ್ತು ಅಂಗಡಿ ಸೌಕರ್ಯ ಸಪೋರ್ಟ್ ಮಾಡಿದ್ದಾರೆ. ಹೌದು, ಅದರಲ್ಲಿ ಸಪೋರ್ಟ್ ಮಾಡಿದ್ದಾರೆ. ದುಬೈಗೆ ಹೋದ ನೆಕ್ಸ್ಟ್ ಮಲೇಷ್ಯಕ್ಕೆ ಹೋದಾಗ ಮಾತ್ರ ಅದು ತುಂಬ ದೊಡ್ಡ ಜರ್ನಿ, 9 ದಿನದ್ದು, ಅದಕ್ಕೆ 100,000 ರೂಪಾಯಿ ಬೇಕಾಯಿತು, ಅದು ಉಳ್ಕೊಳ್ಳುವ ವ್ಯವಸ್ಥೆ ಬೇಕು. ಹೌದು, ಆವಾಗ ಊರ್ನ ಇವರು ಅಂಗಡಿ ಮಾಲೀಕರು ಪರಿಚಯದವರೆಲ್ಲ ಕರೆದು ಸಪೋರ್ಟ್ ಮಾಡಿದ್ದಾರೆ, ತುಂಬ ಬೆಳ್ಮಣ್ ನಂದಳಿಕೆ ಎಲ್ಲ ಸೇರಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸರಿ, ಸಾಮಾನ್ಯವಾಗಿ ಕ್ರೀಡಾ ಚಟುವಟಿಕೆಗಳಿಗೆ, ಸಾಂಸ್ಕೃತಿಕ ವಿಚಾರಗಳಿಗೆ ನಂದಳಿಕೆ ಸುಹಾಸ ಹೆಗಡೆ ಅವರು ತುಂಬ ಮಾಡ್ತಾರೆ. ಹೌದು, ತಮ್ಗೆ ಏನಾದರೂ ಅವರು ಸಪೋರ್ಟ್ ಇದ್ದಾರೆ, ಸುಹಾಸ ಹೆಗಡೆ ಇದ್ದಾರೆ, ಮತ್ತು ಗ್ರೆಗರಿ ಮ್ಯಾನೇಜರ್ಸ್ ಅವರು, ಸೋದನ್ ಕುಮಾರ್ ಶೆಟ್ಟಿ ಪಟೇಲ್, ಮತ್ತು ಜಿವಿಆರ್ ಡಿಮೆಲ್, ಮತ್ತೆ ಅಶೋಕ್ ಸಾಲೆ ನಿರ್ಮಾಳ್, ಇವರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತಾವು ಬಿಲ್ಲವ ಸಮುದಾಯವನ್ನು ಪ್ರತಿನಿಧಿಸ್ತೀರಿ, ನಿಮ್ಮ ಮಹಾಮಂಡಲ ಇದೆ ಅಥವಾ ಒಂದು ಅಸೋಸಿಯೇಷನ್ ಇದೆ, ಅಥವಾ ನಾರಾಯಣ ಗುರು ಅಸೋಸಿಯೇಷನ್ ಮುಂಬೈ ಬಿಲ್ಲವರ ಅಸೋಸಿಯೇಷನ್ ಇದೆ, ಅದರಿಂದ ಏನಾದರೂ ತಮಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟದಿದೆಯಾ, ಅಥವಾ ತಾವು ನಿರೀಕ್ಷೆಯಲ್ಲಿದ್ದೀರ? ಬೆಳ್ಮಣ್ಣು ಬಿಲ್ಲವ ಸಂಘದ ಗೌರವ ಅಧ್ಯಕ್ಷರಾದ ಎಸ್ ಕೆ ಸಲ್ಯನ್ ಸಪೋರ್ಟ್ ಮಾಡಿದ್ದಾರೆ, ಸಂಘದವರು ಸಪೋರ್ಟ್ ಮಾಡಿದ್ದಾರೆ, ಅದೇ ಮುಂದಿನವ್ರು ಮಾಡ್ಬೋದು ಇನ್ನು. ನಿರೀಕ್ಷೆಯನ್ನು ಇಟ್ಕೊಳ್ತೀನಿ, ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇನೆ. ಮುಂದೆ ಈಗ ದುಬೈ ಹೇಳಿದ್ರಿ, ಮಲೇಷ್ಯಾ ಅಂತ ಹೇಳಿದ್ರಿ, ಶ್ರೀಲಂಕಾ ಹೋಗಿದ್ದೇವೆ. ಅಲ್ಲ, ನೀವೊಂದು ಹೊರ ದೇಶಕ್ಕೆ ಹೋದಂದು ಒಂದು ಪಟ್ಟಿ ಕೊಡಿ. ದುಬೈ, ದುಬೈ 2-3 ಸಲ, ಮತ್ತೆ ಮಲೇಷ್ಯಾ, ಮತ್ತೆ ಶ್ರೀಲಂಕಾ, ಮಧ್ಯದಲ್ಲಿ ಒಂದು ಇಂಗ್ಲೆಂಡ್ಗೆ ಅವಕಾಶ ಇತ್ತು. ಅದು ಮಕ್ಕಳು ಒಂದು ಇಬ್ರು ರೆಡಿ ಇದ್ರು, ನನ್ನ ಹತ್ರ ವ್ಯವಸ್ಥೆ ಇರಲಿಲ್ಲ. ಅಯ್ಯೋ, ಹಾಗೆ ಅಲ್ಲಿ ನಿಲ್ಬೇಕಾಯ್ತು. ಅಲ್ಲ, ಇದನ್ನು ಈ ಬಗ್ಗೆ ಒಂದು ಹೇಳುವಾಗ ಎಲ್ಲಿಯಾದರೂ ಬೇರೆಯವರ ಹತ್ರ ಕೇಳಿದರೆ ಅವಕಾಶ ಸಿಕ್ತಿತ್ತ?
ಅವಕಾಶ ಸಿಕ್ತಿತ್ತು ಕೇಳಲಿಕ್ಕೆ ಒಂಥರ. ಬಹುಶಃ ಇಂಗ್ಲೆಂಡ್ಗೆ ಹೋಗುವಂಥದ್ದು ಒಂದು ದೊಡ್ಡ ಅವಕಾಶವನ್ನು ತಪ್ಪಿಸ್ಕೊಂಡ್ರಿ. ಸಾಮಾನ್ಯವಾಗಿ ಸತೀಶ್ ಬೆಳ್ಮನ್ ಅವರು ಸಂಕೋಚ ಸ್ವಭಾವದವರು ಅಂತ ಕೇಳಿದ್ದೇನೆ, ಹೌದಾ? ಸ್ವಲ್ಪ ಏನು ಹೇಳ್ತಾರೆ, ದಾಕ್ಷಿಣ್ಯ ಜಾಸ್ತಿ. ಅದರ ಬಗ್ಗೆ ಖಂಡಿತವಾಗ್ಲೂ ಅಂದರೆ ನಮ್ಮ ವಿಷಯವನ್ನು ಇನ್ನೊಬ್ಬರಿಗೆ ತಿಳಿಸಿ ಕೇಳೋದು ಕಷ್ಟ, ನಾವೇ ಹೇಳಿಕೊಂಡು ಬರುವಂಥದ್ದು. ಹೇಳಿಕೊಳ್ಳೋದು ಹೊಸಲ ಆಗಿನಾಗಿತ್ತು ನಮಗೆ, ಒಂದು WKF ಅಂದರೆ ಕರಾಟೆಯ ಅಂತಿಮ ಮೆಟ್ಲು. ಆದ್ದರಿಂದ ನೀವು ಕೋಚ್ ಟ್ರೈನಿಂಗ್ಗೆ ಬರಬೇಕಂತ ನಮಗೆ ಕಾಲ್ ಇತ್ತು. ಅದು ಉಡುಪಿಯಿಂದ 3 ಜನ, ನಾನು ಇನ್ನೊಬ್ಬರು ಸೀನಿಯರ್ ಸರ್, ಅವರೆಲ್ಲ ರೆಡಿ ಇದ್ದರು, ನನ್ನ ಹತ್ರ ವ್ಯವಸ್ಥೆ ಇರಲಿಲ್ಲ. ಇದು ನನ್ನ ಒಬ್ಬ ವಿದ್ಯಾರ್ಥಿಗೆ ಗಮನಕ್ಕೆ ಬಂತು. ಅವನು ಕೂಡಲೇ ಎಲ್ಲ ವಿದ್ಯಾರ್ಥಿಗಳಿಗೆ ಮೆಸೇಜ್ ಮಾಡಿ ಅದರಲ್ಲಿ ಲೀಡರ್ಶಿಪ್ ಪ್ರಣಾಳಿ ತೆಗೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು, ಹಣದ ವ್ಯವಸ್ಥೆಯನ್ನು ಅವರು ಒಗ್ಗೂಡಿಸಿ. ನಿಮ್ಮ ನಿಮ್ಮ ಇದಕ್ಕೆ ಬರಲೇ ಇಲ್ಲ, ಕಲ್ಪನೆಗೆ ಬರಲೇ ಇಲ್ಲ ಹೇಗೆ ಮಾಡ್ತಾರೆ ಅಂತ? ಹಾಂ, ಗೊತ್ತಿಲ್ಲ. ಅದರಲ್ಲಿ ಒಂದಿನ ಒಂದು ಅಕೌಂಟಿಗೆ ಸ್ವಲ್ಪ ಹಣ ಬಂತು ದುಬೈಯಿಂದ. ಅದು ನೋಡುವಾಗ ನನ್ನೊಟ್ಟಿಗೆ ಟ್ರೈನಿಂಗ್ ಮಾಡ್ತಿದ್ದಂಥ ಮನೋಹರ್ ಪೂಜಾರಿ ಅಂತ ಅವರು ಕೂಡಲೇ ಹಣ ಗಳಿಸಿದ. ಮತ್ತೊಂದು ದಿನ ನೋಡುವಾಗ ಇದರದ್ದು ಒಂದು ಸ್ವಲ್ಪ ದೊಡ್ಡ ಪೇಮೆಂಟ್ ಬಂತು, ಜಾಫರ್ ಸಾದಿಕ್ ಮುಣಕೂರ್ ಅಂತ, ಅವರು ಸೌದಿಯಲ್ಲಿದ್ದಾರೆ, ಅವರು ಕಳಿಸಿಕೊಟ್ರು. ನನಗೆ ಯಾರು ಹಾಕಿದ್ದಾರೆ ಏನಂತ ಗೊತ್ತಿಲ್ಲ. ಮತ್ತೆ ನೋಡೋಕೆ ಮೃಣಾಲಿ ಶೆಟ್ಟಿ ಅವರು ಒಂದು ಸಲ ಫೋನ್ ಮಾಡಿ, ಸರ್ ಎಲ್ಲ ವ್ಯವಸ್ಥೆ ಮಾಡಿ ಮತ್ತೆ ಉಳಿದದ್ದು ನಾವು ಮಾಡ್ತೇವೆ. ನೋಡೋಕ ದೊಡ್ಡ ಮಟ್ಟ ಹೇಗೆ ಅನಿಸ್ತದೆ ಹೀಗೆ ಹೇಳುವಾಗ? ತಾವು ನಿರೀಕ್ಷೆಯನ್ನೇ ಮಾಡದೆ, ಕನಸು ಮನಸ್ಸಿನಲ್ಲಿ ಈ ಬಗ್ಗೆ ಆಗುತ್ತೆ ಅಂತೇಳಿ ಆಲೋಚನೆ ಮಾಡದೆ, ಅದರಲ್ಲಿ ನೋಡಿ ತಾವು ಒಂದು ಮುಸ್ಲಿಂ ಸಮುದಾಯವರ ಹೆಸರನ್ನು ತಗೊಂಡ್ರಿ, ಬೇರೆ ಬೇರೆ ಜಾತಿ ಸಂಪ್ರದಾಯ, ಇದಕ್ಕೆ ಯಾವುದೇ ಎಡಕು ತೊಡಕು ಇಲ್ಲದೆ ಒಬ್ಬ ಶಿಕ್ಷಕನಿಗೆ ಕೊಟ್ಟಂಥ ಗೌರವ ಅಂತ ಅನಿಸ್ಕೊಳ್ಳೋದಿಲ್ಲ. ಹೇಗೆ ನಿಮಗೆ ಫೀಲಿಂಗ್ ಹೇಗೆ ಆಯಿತು? ಆ ದಿನ ನನಗೆ ನಿದ್ದೆ ಬಂದಿಲ್ಲ, ಖುಷಿಯಲ್ಲಿ ನಮ್ಮ ಕಣ್ಣಲ್ಲಿ ಕಾಣುತ್ತೆ ಒಂದು ಆನಂದ ಬಾಷ್ಪ. ಇಂಥ ಒಂದು ಶಿಷ್ಯವೃಂದವನ್ನು ಪಡೆದಕ್ಕೆ ತಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾವ ರೀತಿಯಲ್ಲಿ ಶಿಷ್ಯರು ಒಂದು ಗುರುವನ್ನು ಸ್ವೀಕಾರ ಮಾಡಿಕೊಳ್ತಾರೆ ಅಂತೇಳಿ ಬಾಯಿಬಿಟ್ಟು ಹೇಳದೆ ಈ ರೀತಿಯಲ್ಲಿ ಆಗಿದರೆ, ಬಾಯಿಬಿಟ್ಟು ಹೇಳಿದರೆ ಎಷ್ಟೆಲ್ಲ ಆಗುತ್ತಿತ್ತೋ ಏನೋ. ಆದರೂ ಕೂಡ ಅವರವರ ಸ್ವಭಾವ ಅವರವರದ್ದೇ. ಸರಿ, ಈಗ ನಾವು ಟ್ರೈನಿಂಗ್ ಕೊಡುವಾಗ ಆಗಲಿ ಅಥವಾ ಒಂದು ಕಾಂಪಿಟೇಷನ್ ಬಿಡುವಾಗ ಆಗಲಿ ಅಪ್ಪಿತಪ್ಪಿ ಏಟಾದದ್ದು ಉಂಟಾ ವಿದ್ಯಾರ್ಥಿಗಳಿಗೆ ಅಥವಾ ನಿಮಗೆ? ನನಗೂ ಕೆಲಸಲಾಗಿತ್ತು. ಮೊದಲು ಡೈರೆಕ್ಟ್ ಅಟ್ಯಾಕ್ ಇತ್ತು, ಪಂಚ್ ಎಲ್ಲ ಕಿಕ್ ಎಲ್ಲ. ಅನಂತರ ನಮ್ಮ ಬೆಳ್ಮಣ್ಣಲ್ಲಿ ಕ್ಲಾಸ್ ಮಾಡುವಾಗ ಒಬ್ಬ ಸ್ಲ್ಯಾಪ್ ಕಿಕ್ ಕೊಟ್ಟು ಒಬ್ಬನ ಕೈಗೆ ಇಲ್ಲಿ ಪೆಟ್ಟಾಗಿತ್ತು. ಇಲ್ಲಿಂದ ಹೋಗಿದ್ದಾನೆ ನೇರ ಮನೆಗೆ. ಅಯ್ಯೋ, ಮನೆಗೆ ಹೋಗಿ ನೋಡೋಕೆ ಅದು ಊದಿ ಎರಡು ಡ್ಯಾಮೇಜ್, ಬೋನ್ ಕ್ರ್ಯಾಕ್. ಈಗಲೂ ನಮ್ಮ ಅವ್ರ ಕ್ಲಾಸ್ ಮತ್ತೆ ಬಿಟ್ಟರು, ಆದರೂ ಅವರಿಗೆ ತುಂಬ ಖರ್ಚಾಗಿತ್ತು. ಅದು ಒಂದು 15 ವರ್ಷದ ಹಿಂದೆ. ಈಗ ಮಾತ್ರ ಕ್ಲಾಸ್ಗೆ ಬರೋದಿಲ್ಲ ಅವರು. ಅನಂತರ ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಈಗಂತೂ ಈ ಸಾಧಾರಣ ಒಂದು ಸಣ್ಣ ಪುಟ್ಟ ಅವಘಡಗಳು ಆಗುವಾಗ ಎಲ್ಲಿಯವರು ಮನೆಯವರು ನಿಮಗೆ ತರಾಟೆಗೆ ತೆಗೆದುಕೊಂಡದ್ದುಂಟ? ಅವರು ಸ್ವಲ್ಪ ಸೀನಿಯರ್ ಆದ್ರಿಂದ ಇಲ್ಲ, ಬೇರೆ ಸಣ್ಣ ಮಕ್ಕಳನ್ನಾದ್ರೆ ಕೂಡಲೇ ತರ. ಈಗಂತೂ ಟಚ್ ಮಾಡಿದ್ರೆ ಸಾಕು ತರಾಟೆಗೆ ತಗೊಳ್ತಾರೆ. ಮೊದಲು ಅಂಥದ್ದೇನಿಲ್ಲ, ಸಾಧಾರಣ ಮಕ್ಕಳೇ ಬಿಡಿ ಸರ್, ನಾನೇನು ಮನೆಯಲ್ಲಿ ಹೇಳುದಿಲ್ಲ ಆಗಿತ್ತು. ಈಗಿನ ಆಗಿಲ್ಲ. ಈಗ ಅಲ್ಲ, ಈ ಶಿಷ್ಯ ವೃಂದಕ್ಕೆ ಈಗ ನನ್ನ ಗುರುಗಳು ಅಥವಾ ಶಿಕ್ಷಕರು ಶಾಲೆಯಲ್ಲಿ ಆಗ್ಬೋದು, ನನ್ನ ಒಂದು ಒಳಿತಿಗೆ ಈ ರೀತಿಯಲ್ಲಿ ಮಾಡಿಕೊಳ್ತಾರೆ ಅಂತೇಳಿ ಅನುಭವವು ಈಗಿನ ವಿದ್ಯಾರ್ಥಿಗಳಲ್ಲಿ ಯಾಕಿಲ್ಲ? ಈಗ ಮೊದಲಿನ ವಿದ್ಯಾರ್ಥಿಗಳಿಗಿತ್ತು. ಈಗಿನ ವಿದ್ಯಾರ್ಥಿಗಳಿಗೆ ಏನಂದರೆ, ನಾನು ಫೀಸ್ ಕೊಡ್ತೇನೆ, ಅವ್ರು ಕಲಿಸ್ತಾರೆ, ನಾನು ಬೇಕಾದರೆ ಕಲಿತೇನೆ, ನೀವು ಹೆಚ್ಚಿಗೆ ಹೇಳ್ಕೊಡ್ಬೇಕಂತಿಲ್ಲ ಹಾಗೆ. ಸರಿ, ಈ ರೀತಿಯಲ್ಲಿ ಎರಡು ವಿಚಾರ ಇದೆ. ಶಾಲೆಗೆ ಅವರು ಹೋಗ್ತಾರೆ, ಕರಾಟೆ ಅವ್ರದ್ದು ಆಯ್ಕೆ, ಹೆಚ್ಚಿನ ಸಂದರ್ಭದಲ್ಲಿ ಅವರ ಆಯ್ಕೆ ಇರ್ತದ ಅಥವಾ ಮನೆಯವರು ಹೋಗಂತ ಕಲಿಸ್ತಾರೆ? ಅದರಲ್ಲಿ ಕಲ್ಪಾಟ 150 ಮಂದಿ ಆಯ್ಕೆ, ಉಳಿದದ್ದು ಮನೆಯಲ್ಲಿ ಅವರೇ ಟಿಕ್ ಮಾಡಿ ಕೊಡ್ತಾರೆ, ಹೋಗ್ಲಿ ಸ್ವಲ್ಪ ಅದರಲ್ಲಿ ಆದರೂ ಬೇವರ್ ತೆಗಿಲಿ, ಮನೆಯಲ್ಲಿ ಏನು ಮಾಡೋದಿಲ್ಲ. ಆದರೂ ಮತ್ತೆ ಕೆಲವರು ಹೇಳುದುಂಟು ಫೋನ್ ಮಾಡಿ, ಅವರು ಏನು ಮಾಡೋದಿಲ್ಲ ಮನೆಯಲ್ಲಿ, ನೀವು ಹೇಳಿಕೊಟ್ಟದನ್ನೊಂದು ಸ್ವಲ್ಪ ಮಾಡ್ಲಿಕ್ಕೆ ಹೇಳಿ, ಹೇಳಿದ್ದು ಕೇಳೋದಿಲ್ಲ. ಅದನ್ನ ಪೂರ್ತಿಯಾಗಿ ನಾವು ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ ಮನೆಯವರು ಅದಕ್ಕೆ. ಹೀಗೆ ತುಂಬ ತುಂಟತನದಲ್ಲಿರುವಂಥ ವಿದ್ಯಾರ್ಥಿ ತಮ್ಮೊಂದಿಗೆ ತಮ್ಮ ಗರಡಿಯಲ್ಲಿ ಪಳಗಿ ತನ್ನ ತುಂಟತನವನ್ನು ಬಿಟ್ಟು ಒಂದು ವಿಶೇಷ ಸಾಧನೆ ಮಾಡಿದವರು ಎಲ್ಲಿ ಅನ್ನೋದ್ರು ನೆನಪುಂಟ, ಮೆಲುಕುಂಟ? ಹಾಗೆ ಮಾಡಿದಾರ, ಬದಲಾವಣೆಗೊಂಡವರು ಇದ್ದಾರ? ಬದಲಾವಣೆಗೊಂಡವರು ಸ್ವಲ್ಪ ಇದ್ದಾರೆ, ಆದರೂ ಅವರ ತುಂಬ ತುಂಟತನ ಎಷ್ಟಿತ್ತಂತ ಗೊತ್ತಿಲ್ಲ. ಆದರೆ ತುಂಬ ಜನ ಬದಲಾವಣೆ ಆಗಿ ಒಳ್ಳೆಯ ಒಂದು ವ್ಯವಸ್ಥೆಗೆ ಬಂದಿದ್ದಾರೆ. ಒಂದು ತೃಪ್ತಿ ನಿಮಗೆ ಇದೆ? ಖಂಡಿತ. ಸರಿ,
ಸತೀಶ್ ಬೆಳ್ಮನ್ರವರೇ, ತಾವು ತಮ್ಮದೇ ಒಂದು ಪ್ರೈವೇಟ್ ಕ್ಲಾಸ್ ನಡೀತಿದ್ದೀರಿ, ಈಗ ಶಾಲಾ ಕಾಲೇಜುಗಳಲ್ಲಿ ಕರಾಟೆ ತರಬೇತಿ ನಡೀತದೆ, ಅದಕ್ಕೆ ಇರುವಂಥ ಶಿಕ್ಷಕರು ಭಾಳ ಕಡಿಮೆ ಇದ್ದಾರೆ. ನೀವು ಯಾವಾದರೂ ಶಾಲೆಗಳಾದರೂ ಸಂಪರ್ಕ ಮಾಡಿದ್ದಾರೆ ಅಥವಾ ಶಾಲೆಯವರು ನಿಮಗೆ ಸಂಪರ್ಕ ಮಾಡಿ ನೀವು ಒಂದು ತರಗತಿ ನಮ್ಮಲ್ಲಿ ವಾರದಲ್ಲಿ ಒಮ್ಮೆ ಶನಿವಾರ ಶಾಲೆಯಲ್ಲಿ ಮಾಡ್ತಾ ಇದ್ದೇನೆ ನಾನು? ಎಲ್ಲಿ ಮಾಡ್ತಾ ಇದ್ದೀರಿ? ಬೆಳ್ಮನ್ ಲಕ್ಷ್ಮೀ ಜನಾರ್ದನ, ದುರ್ಗಾದೇವಿ ನಿಡ್ಡೋಡಿ, ಮತ್ತು ಸೂರ್ಯ ಚೈತನ್ಯ ಸ್ಕೂಲ್ ಕುತ್ತಿಯಾರೆ, ಮತ್ತು ಬೆಳ್ಮನ್ ಸೆಂಟ್ ಜೋಸೆಫ್ ಸ್ಕೂಲು, ಇದೆಲ್ಲ ನಾನು ಮಾಡ್ತಾ ಇದ್ದೇನೆ. ಯಾವಾಗ ಸಾಮಾನ್ಯ ತರಗತಿಗಳು ಇರುತ್ತವೆ? ತುಂಬ ದೂರದಿಂದ ಕರೆದಿದ್ದಾರೆ, ಹೋಗ್ತಾ ಇದ್ದೇನೆ. ಹೆಬ್ರಿ ಅಮೃತ ಭಾರತಿ ಸ್ಕೂಲಲ್ಲಿ ಮಾಡ್ತಾ ಇದ್ದೇನೆ ಹೊಸದಿಂದ. ಅಲ್ಲ, ಸಮಯ ಹೊಂದಾಣಿಕೆ ಹೇಗೆ ಮಾಡ್ತೀರಿ? ಒಂದು ಶಾಲೆಯಲ್ಲಿ ಒಂದೇ ದಿವಸ ಇದ್ದರೆ ಹೇಗೆ ಮಾಡೋದು? ಇಲ್ಲ, ಅದು ನನಗೆ ಸಮಯ ಕೊಡುವುದಾದ್ರೆ ಮಾತ್ರ ನಾನು ಹೋಗ್ತೇನೆ, ಹೊರತು ಅವರ ಸಮಯಕ್ಕಾಗಿ ನನಗೆ ಆಗುದು. ಸಾಧಾರಣವಾಗಿ ಶಾಲೆಯವರು ಕೊಡೋದು ಶನಿವಾರ? ಇಲ್ಲ, ಮಧ್ಯದಲ್ಲಿ ಕೊಡ್ತಾರೆ. ನಾನು ಮಾತು ಅವ್ರು ಕರೆದಾಗಲೇ ಹೇಳೋದು, ನನಗೆ ಇಂಥ ದಿನವೇ ಬೇಕು, ಬೇರೆ ದಿನ ಬರಲಿಕ್ಕೆ ಆಗೋಲ್ಲ. ಆಗೋದಾದರೆ ಮಾತ್ರ ನಾವು ಒಂದು ಒಬ್ಬರಿಗೆ ಮಾತು ಕೊಟ್ಟ ಮೇಲೆ ಅದನ್ನು ಉಳಿಸ್ಕೊಳ್ಬೇಕು ಆ ರೀತಿ. ಮತ್ತು ಎಲ್ಲ ಕಡೆ ಕ್ಲಾಸ್ ಸಿಗ್ತದೆ, ಸ್ಯಾಲ್ರಿ ಸಿಗ್ತದೆ ಅಂತ ಓಡಿದರೆ ಅದು ಅರ್ಧಂಬರ್ಧ ಆಗುತ್ತೆ. ನಮ್ಮಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಇಲ್ಲಾದರೆ ನಾವು ಅದಕ್ಕೆ ಹೋಗಬಾರ್ದು. ಸುಮಾರು 5 ವರ್ಷ ತಾವು ಕಲಿತ್ರಿ. ನೀವು ಹೇಳಿದ್ರಿ ನಾನು ಕಡು ಬಡತನದ ಹಿನ್ನೆಲೆಯಿಂದ ಬಂದವ, ಅವ್ರಿಗೆ ನಿಮ್ಮ ಗುರುಗಳಿಗೆ ನೀವು ಹಣ ಕೊಡಬೇಕಿತ್ತು, ಯಾವ ರೀತಿಯಲ್ಲಿ ಹಣದ ಒಂದು ಹೊಂದಾಣಿಕೆಯನ್ನು ಮಾಡಿದ್ರಿ? ಆವಾಗ ಫಸ್ಟ್ ನಾನು ಟೈಲರಿಂಗ್ ಮಾಡ್ತಿದ್ದೆ, ಮತ್ತು 5 ಗಂಟೆ ನಂತರ ನಾನು ಬೇರೆ ಕೆಲಸಕ್ಕೆ ಹೋಗ್ತಿದ್ದೆ, ಟೆಂಪೋ ಡ್ರೈವರ್ ಆಗಿ ಹೋಗ್ತಿದ್ದೆ. ಓಹೋ, ಅದು ಈ ಶ್ಯಾಮ್ಯಾನ್ ಚೇರ್ ಟೇಬಲ್ ಇದು, ಅದು ನಿರಂತರ 1 ಗಂಟೆ ರಾತ್ರಿ 2 ಗಂಟೆ ರಾತ್ರಿ ತನಕ ಆಗ್ತಿತ್ತು, ಅದರಲ್ಲಿ ನಾನು ಹೊಂದಾಣಿಕೆ ಮಾಡ್ತಿದ್ದೆ. ಈಗ ಅದೇ ಪ್ರಶ್ನೆಯನ್ನು ನಿಮಗೆ ರಿವರ್ಸ್ ಕೇಳೋದಾದರೆ, ನಿಮ್ಮಲ್ಲಿ ತರಬೇತಿ ಪಡೀಲಿಕ್ಕೆ ಬೇರೆ ವಿದ್ಯಾರ್ಥಿಗಳು ಬರುತ್ತಾರೆ, ಅವರ ಆರ್ಥಿಕ ಹಿನ್ನೆಲೆ ಕಡಿಮೆ ಇರ್ತಾರೆ, ಆವಾಗ ನೀವು ಏನಾದರೂ ಕನ್ಸೆಷನ್ ರಿಯಾಯಿತಿ ಕೊಟ್ಟದ್ದಂತ? ಇಲ್ಲ, ನಾನು ಫಸ್ಟ್ ಹೇಳಿದ್ದೆ ಮನೆಯಲ್ಲಿ ಫೀಸ್ ಕೊಡಲಿಕ್ಕೆ ವ್ಯವಸ್ಥೆ ಸರಿ ಇಲ್ಲದಿದ್ದರೆ ನನ್ನ ಹತ್ರ ನೇರ ಹೇಳಿ, ನೀವು ಬರುವುದು ಮಾತ್ರ ಕ್ಲಾಸ್ಗೆ ನಿರಂತರ ಬರಬೇಕು, ಫೀಸ್ ಕೊಡಲಿಲ್ಲ ನನಗೆ ಹೋಗ್ಲಿಕ್ಕೆ ಕ್ಲಾಸ್ಗೆ ಹೋಗ್ಲಿಕ್ಕೆ ಥರ ಆಗುತ್ತೆ, ಅದೆಲ್ಲ ಬೇಡ, ನೀವು ಬರುವುದಿದ್ದರೆ ನೇರ ಬನ್ನಿ, ಡ್ರೆಸ್ಸು ನಾನು ಕೊಡ್ತೇನೆ. ಈಗ ನಾವು ಒಂದು ಅಲ್ಲಿಂದ ಅಲ್ಲಿ ಇದ್ದೇವೆ, ನಿಮಗೆ ಡ್ರೆಸ್ ಕೊಡ್ತೇವೆ, ಟ್ರೈನಿಂಗ್ ಕೊಡ್ತೇವೆ, ಆದರೆ ಅಂಥ ಪರಿಸ್ಥಿತಿಯ ಮಕ್ಕಳು ನಿರಂತರವಾಗಿ ಬರೋಲ್ಲ ಸರ್, ಅದು ತುಂಬ ಬೇಜಾರು. ಅವರಿಗೆ ಇಷ್ಟ ಬಂದಾಗ ಬರ್ತಾರೆ, ಇಷ್ಟ ಬಂದಾಗ ಹೋಗ್ತಾರೆ, ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ನಾನು ಕೇಳಿದ್ದೇನೆ, ತಾವು ನಮ್ಮ ಜಿಲ್ಲೆಯ ವಿಶೇಷವಾಗಿ ಕಾರ್ಕಳ ತಾಲೂಕಿನ ದೈಹಿಕ ಶಿಕ್ಷಕರಿಗೆ ತರಬೇತಿಯನ್ನು ಕೊಟ್ಟಿದ್ದೀರಿ ಅಂತೇಳಿ. ಶಿಕ್ಷಕರು ಶಿಕ್ಷಕರಿಗೆ ತರಬೇತಿ ಕೊಡುವಂಥದ್ದು ಒಂದು ವಿಚಾರ ಉಂಟಲ್ಲ, ಅದು ಬಹಳ ಕಠಿಣ. ಹೌದು, ಶಿಕ್ಷಕರಲ್ಲಿ ಒಂದು ತಲೆಯಲ್ಲಿ ಇರುತ್ತೆ ಸಾಮಾನ್ಯವಾಗಿ, ನನಗೆಲ್ಲ ತಿಳಿದಿದೆ ಅಂತೇಳಿ. ಯಾರಿಗೂ ತರಬೇತಿ ಕೊಡ್ಬೋದು, ಶಿಕ್ಷಕರಿಗೆ ತರಬೇತಿ ಕೊಡುವುದು ಬಹಳ ಕಠಿಣ ನನ್ನ ಅನುಭವಕ್ಕೆ ಬಂದದ್ದು. ನೀವು ಏನು ಹೇಳ್ತೀರಿ, ಯಾವ ರೀತಿಯಲ್ಲಿ ನಿಮಗೆ ಸ್ಪಂದನೆ ಸಿಕ್ಕಿತ್ತು? ಅದೊಂದು ಸರ್ಕಾರದ ಒಂದು ಆದೇಶ ಇತ್ತು, ಕಾರ್ಕಳ ತಾಲೂಕಿನ ಎಲ್ಲ ಶಿಕ್ಷಕರಿಗೂ ಟ್ರೈನಿಂಗ್ ಕೊಡಲಿಕ್ಕೆ. ಅದೊಂದು ನನ್ನ ಅವಕಾಶ, ನನಗೊಂದು ನೆನಪು ಹೋಗುವಂಥದ್ದಲ್ಲ, ಯಾಕಂದರೆ 1 ವಾರದಲ್ಲಿ ರಿಟೈರ್ಡ್ ಆಗುವಂಥ ಶಿಕ್ಷಕರು ಇದ್ದರು, ಪಿ ಟಿ ಶಿಕ್ಷಕರು ಇದ್ದರು, ಇತ್ತೀಚೆಗೆ ಬಂದವರು ಯಂಗ್ಸ್ಟರ್ನವರು ಇದ್ದರು, ಅವರನ್ನೆಲ್ಲ ಒಂದುಗೂಡಿಸಿ ಒಂದು ಟ್ರೈನಿಂಗ್ ಕೊಡುವಂಥ ಒಂದು ಅನುಭವ, ಒಂದು ಚಾಲೆಂಜ್, ಆ ಚಾಲೆಂಜ್ ನನಗೆ ಒಂದು ಸಾರ್ಥಕವಾಗಿದೆ. ನಾನು ಕರಾಟೆ ಕ್ಲಾಸ್ಗೆ ಓದೋದಕ್ಕೆ ಒಂದು ಸಾರ್ಥಕ ಆಗಿದೆ. ಅವರನ್ನು ಇಟ್ಕೊಂಡು ಅದನ್ನು ಗೈಡ್ ಮಾಡಲು ಜಿಲ್ಲೆಯಿಂದ ಬಂದಿದ್ದರು ಅವರ ಶಿಕ್ಷಕರ ತಂಡ. ನಾವು ನಿರಂತರವಾಗಿ ಅದರಲ್ಲಿ ಒಂದು 10-15 ಜನ ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಹೀಗೆ ರಿಟೈರ್ಡ್ ಆಗುವಂಥವ್ರಿದ್ರು, ಆದರೂ ಅವರು ಮಾಡಿದ್ದಾರೆ, ಅವ್ರಿಗೊಂದು ಖುಷಿ ಪಟ್ಟಿದ್ದಾರೆ, ಅದೊಂದು ನನಗೆ ತುಂಬ ಖುಷಿ ಬಂದಿದೆ. ತಮ್ಮ ವಿದ್ಯಾಭ್ಯಾಸ ಎಷ್ಟು ಮಟ್ಟಿಗೆ ಆಗಿದೆ? ನಮ್ಮದು ಪ್ರೈಮರಿ ಕಲಿತು ನಾನು ಈ ಮಟ್ಟಕ್ಕೆ ಬಂದಿದ್ದೇನೆ. ಅದಕ್ಕೆ ಕಾರಣಕರ್ತರು ಗಣಪತಿ ಆಚಾರ್ಯರು, ಸ್ವಲ್ಪ ಸಲಹೆ ಸೂಚನೆ ಮಾರ್ಗದರ್ಶಕರು, ಜೆ ಸಿ ಯಲ್ಲಿದ್ದಂಥ ಗಣಪತಿ ಆಚಾರ್ಯ, ಪ್ರಕಾಶನ ಪಿಲಾರ್, ಇವರೆಲ್ಲ ನನಗೆ ಮಾರ್ಗದರ್ಶಕರು ತುಂಬ. ಸರಿ, ಒಂದು ಪ್ರೈಮರಿ ಕಲಿತು, ಬಹುಶಃ ಕಲಿಯುವ ಮನಸ್ಸು ಇದ್ದಿರಬಹುದು, ಆದರೆ ಆರ್ಥಿಕ ಅಡಚಣೆ. ಹೌದು, ದೈಹಿಕ ಶಿಕ್ಷಕರಿಗೆ ತರಬೇತಿ ಕೊಟ್ಟಂಥದ್ದು ನೀವು ಕನಸಿನಲ್ಲಿ ಆದರೆ ಯೋಚನೆ ಮಾಡಿದಿರಾ? ಶಿಕ್ಷಣ ಕೊಡುವಂಥ ಶಿಕ್ಷಕರಿಗೆ ನಾನೊಬ್ಬ ಪ್ರೈಮರಿ ಕಲಿತಂತ ಕಲಿಸ್ತಿದ್ದೇನೆ ಅಂತೇಳಿ ನಿಮ್ಮೊಂದು ಭಾಗ್ಯ ಅಂತ ಅನಿಸ್ಕೊಳ್ಳೋದಿಲ್ಲ? ಖಂಡಿತ, ಅದೇ ನಾನು ಹೇಳ್ದೆ, ನಾನೊಂದು ಅದು ಏನೋ ನನ್ನ ಹಿರಿಯರು ಮಾಡಿದ ಪುಣ್ಯದ ಫಲ ನನಗೆ ಸಿಕ್ಕಿದೆ, ಇಲ್ಲಾದರೆ ಅಂಥ ಒಂದು ಅವಕಾಶ ಸಿಗ್ಲಿಕ್ಕಿಲ್ಲ, ಇನ್ನು ಮುಂದೆ ಸಿಗ್ತದೆ ಇಲ್ಲವೋ ಗೊತ್ತಿಲ್ಲ. ಅದೊಂದು ಅಂಥ ಅವಕಾಶಗಳು ಇನ್ನಷ್ಟು ಹುಡುಕೊಂಡು ಬರ್ಬೋದು ನಿಮಗೆ, ಯಾಕಂದರೆ ಅದು ದೈವ ಬಲ. ಹೌದು, ದೈವ ಬಲ. ಅದರಲ್ಲಿ ನನಗೆ ಖುಷಿ ಏನಂದರೆ, ಶಿಕ್ಷಕರಾಗಿ ಬೆಳಿಗ್ಗೆ 10 ಗಂಟೆಗೆ ರೆಡಿ ಇರಬೇಕು, ಅಲ್ಲಿ ಟೈಮ್ ಟೇಬಲ್ ಇತ್ತು. ನಾನು ಹೋಗೋ ಮೊದಲೇ ನಾನು 9:30ಕ್ಕೆ ಹೋದರೆ ಅವರು 9:30ಗೆ ಇದ್ದರು. ಏನು ಸರ್, ಹಾಂ ನೋಡುವ, ಇವತ್ತೊಂದು ಚೂರು ನೋಡುವ, ನಾವು ರೆಡಿಯಾಗಿದ್ದೇವೆ. ಅದರಲ್ಲಿ ಒಂದು 2-3 ಜನ ಸೀನಿಯರ್ಸ್
ತುಂಬಾ ಕಾಮಿಡಿ ಆಗಿ ಎಲ್ಲರನ್ನ ಒಗ್ಗೂಡಿಸಿ ಒಳ್ಳೆದ ರೀತಿಯಲ್ಲಿ ಮಾಡುವ, ಅವರು ಬರ್ತಾರಲ್ವಾ ನಾವು ಹಿಂದೆ ಹೋಗೋದು ಬೇಡ ಆ ರೀತಿಯೆಲ್ಲ ಅವರನ್ನ ಸಪೋರ್ಟ್ ಮಾಡ್ತಿದ್ರು. ಅದು ನಮಗೆ ತುಂಬ ಖುಷಿಯಾಗಿದೆ. ಮತ್ತೆ ಎಲ್ಲರೂ ನಿರಂತರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ನಿರಂತರ ನಿಲ್ತಿದ್ರು. ರೆಸ್ಟ್ ಮಾಡಿ ಮಾಡ್ತಿದ್ದೆವು, ಆದರೂ ಎಲ್ಲ ಟ್ರೈನಿಂಗ್ ಒಳ್ಳೆ ಸಹಕಾರವನ್ನು ಸಹಕಾರ ಕೊಟ್ಟಿದ್ದಾರೆ. ಸರ್ದಾರ್, ನಿಮ್ಮ 25 ವರ್ಷಗಳಲ್ಲಿ ಎಷ್ಟು ಮಂದಿ ವಿದ್ಯಾರ್ಥಿಗಳನ್ನು ತಾವು ತರಬೇತಿಗೊಳಿಸಿದ್ದೀರಿ? ನಾನು ಲೆಕ್ಕ ಇಟ್ಟಿಲ್ಲ, ಆದರೂ ಸ್ಕೂಲ್ ಎಲ್ಲ ಇಟ್ಕೊಂಡ್ರೆ ಒಂದು 15,000 ದಾಟ್ಬೋದು. 15,000? ಯಾಕಂದರೆ ಸರ್ಕಾರದ ಒಂದು ಸುತ್ತೋಲೆ ಇತ್ತು, 8ನೇ ತರಗತಿಯ ಮಕ್ಕಳಿಗೆ ಟ್ರೈನಿಂಗ್ ಕೊಡಬೇಕಂತ. ಅದು ಕಾರ್ಕಳ ತಾಲೂಕಿನದ್ದು ರೂವಾರಿ. ನಾನು ಸಾಧಾರಣ ಒಂದು 10 ಶಾಲೆಗೆ ಹೋಗ್ತಿದ್ದೆ, ಉಳಿದದನ್ನು ನಮ್ಮ ತಂಡದ ಪ್ರಣಾಲಿ ಶೆಟ್ಟಿ, ಸ್ವಾತಿ, ರಂಜಿತ್ ಗುಂಡ್ಕರಿ ಇವರೆಲ್ಲ ಹೋಗ್ತಿದ್ರು. ಹಾಗೆ ಅದನ್ನೆಲ್ಲ ಲೆಕ್ಕಟ್ರೆ ಲೆಕ್ಕ ಕೌಂಟ್ ಮಾಡಲಿಕ್ಕೆ ಕಷ್ಟ. ಈಗ ತಾವು ಮುಖ್ಯ ಶಿಕ್ಷಕರಾಗಿದ್ದೀರಿ, ಅನೇಕ ಕಡೆಗಳಿಗೆ ತರಬೇತಿಯನ್ನು ಕೊಡ್ತೀರಿ. ಬೆಳ್ಮಣ್ಣಲ್ಲಿ ಆಗ್ಬೋದು, ಎಲ್ಲೂರಿನಲ್ಲಿ ಆಗಿ ತಾವು ತರಬೇತಿ ಶಾಲೆಗಳನ್ನು ನಡೆಸ್ತಾ ಕೊಡ್ತಿದ್ದೀರಿ ಅನೇಕ ವರ್ಷಗಳಿಂದ. ಎಷ್ಟು ಮಂದಿ ನಿಮ್ಮ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಿದ್ದಾರೆ? ಹಾಂ, ಟ್ರೈನಿಂಗ್ ಕೊಡುವ ನನ್ನಿಂದ ಈಗ ಒಂದು 6 ಮಂದಿ ಕೊಡ್ತಾ ಇದ್ದಾರೆ ನನ್ನ ಕೈ ಕೆಳಗೆ. ಅದರಲ್ಲೂ 2 ಗರ್ಲ್ಸ್ ಹುಡುಗಿ, ಅದು ಒಬ್ಬರಿಗೆ ಮ್ಯಾರೇಜ್ ಆಗಿ ಮಗು ಉಂಟು. ಅವರು ಈಗಲೂ ಒಂದು 4 ಕಡೆ ಟ್ರೈನಿಂಗ್ ಕೊಡ್ಲಿಕ್ಕೆ ಹೋಗ್ತಾರೆ. ಅವರಿಗೆ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಲಿಕ್ಕೆ 40 ಕಿಲೋಮೀಟರ್ ಇದೆ ಒಂದು ಕ್ಲಾಸ್ಗೆ. ಹಾಗೂ ಆದರೂ ಹೋಗ್ತಾರೆ, ಮತ್ತೊಬ್ಬರು 2 ಕಡೆ ಹೋಗ್ತಾರೆ, ಮತ್ತೆ ಹುಡುಗರು ಒಂದು 3-4 ಜನ ಅವರಾದರೂ ಬೈಕಲ್ಲಿ ಹೋಗ್ತಾರೆ, ಇವರು ಬೈಕಲ್ಲಿ ಹೋಗೋದು. ಅದು ನಿರಂತರವಾಗಿ ಏನು ಒಂದು ರಿಸ್ಕ್ ಇಲ್ಲದೆ ಟ್ರೈನಿಂಗ್ ಮಾಡ್ತಾ ಇದ್ದಾರೆ. ಅಲ್ಲ, ನೀವೇ ಬರಬೇಕು ಅಂತೇಳಿ ತರಬೇತಿ ನೀಡುವ ಸಂಸ್ಥೆ ಅಥವಾ ಶಾಲೆ ಕೇಳಿದ್ದುಂಟ? ನೀವೇ ಬಂದರೆ ಮಾತ್ರ ಅದೇ, ಅದರಿಂದಾಗಿ ಸ್ವಲ್ಪ ಕಷ್ಟ. ನಾನೀಗ ಅಮೃತ ಭಾರತಿಗೆ ನೀವೇ ಬರಬೇಕು, ನಾನು ಬೇರೆ ಕೆಲಸನ ಹೇಳಿದ್ರು ಅವ್ರು ಕೇಳಿಲ್ಲ. ಅಲ್ಲಿಗೆ ಹೋಗ್ತಾ ಇದ್ದೇನೆ, ಮತ್ತು ಇಲ್ಲಿ ಲಕ್ಷ್ಮೀ ಜನಾರ್ದನ ಚರ್ಚ್ ಶಾಲೆ ಇದೆಲ್ಲ ನಾನೇ ಹೋಗುವಂಥದ್ದು. ಏನು ಕೆಲಸ ಇದ್ದರೂ ಹೋಗಬೇಕಾಗುತ್ತೆ. ಈಗ ನೀವು ಶ್ರೀಲಂಕಾಕ್ಕೆ ಹೋಗಿ ವಿಶೇಷ ಸಾಧನೆಯನ್ನು ಮಾಡಿಕೊಂಡು ಅನೇಕ ಪದಕಗಳನ್ನು ತಂದ್ರಿ, ಅದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳಿಬಿಡಿ. ಶ್ರೀಲಂಕಾದಲ್ಲಿ 2018ರಲ್ಲಿ ನಾವು 6 ಮಂದಿ ತಂಡ ಹೋಗಿದ್ದೇವೆ. ಅಲ್ಲಿ 3 ಗೋಲ್ಡು, 4 ಸಿಲ್ವರ್, 2 ಬ್ರೌನ್ಸ್ ಬಂದಿದೆ. ಅದೊಂದು ತುಂಬ ಕಷ್ಟಕರ ಆಯಿತು ನಮಗೆ. ಅಂದರೆ ಯಾವ್ಯಾವ ದೇಶದಲ್ಲಿ ಅಲ್ಲಿ ಸ್ಪರ್ಧಾಳುಗಳು ಇದ್ರು? ಖಾಲಿ ಶ್ರೀಲಂಕಾ ಮಾತ್ರ ಇತ್ತ? ಅಲ್ಲ, 8 ದೇಶದವರು ಇದ್ರು. ಯಾವುದೆಲ್ಲ? ಅದರಲ್ಲಿ ಪಾಕಿಸ್ತಾನ್, ನೇಪಾಳ್, ಮಲೇಷ್ಯಾ ಇರ್ಬೋದು. ಮಲೇಷ್ಯಾ ಇಲ್ಲ, ನಮ್ಮ ಏಷ್ಯಾದ ಸುತ್ತಮುತ್ತ, ಏಷ್ಯಾದ ಸುತ್ತಮುತ್ತದ್ದು 8 ದೇಶಗಳು. ಅದರಲ್ಲಿ ಎಷ್ಟು ಪದಕ ಪಡೆದ್ರಿ? ಗೋಲ್ಡ್ 4. ಹೌದು, ನಾವಂದ್ರೆ ಅದು ಸಡನ್ ಆಗಿ ಜರ್ನಿ ಮಾಡ್ಬೇಕಾಯ್ತು ಎಣಿಸದೆ. ಹೋಗುದಾ ಬೇಡ, ಹೋಗುದಾ ಬೇಡ ಹೀಗಿತ್ತು. ಲಾಸ್ಟ್ ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ತಯಾರಿ ಮಾಡಿ ಹೋದ್ರು, ತಯಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸ್ವಲ್ಪ ಒಂದು ತಯಾರಿ ಮಾಡಿ ಹೋಗಿದ್ರೆ ಹೆಚ್ಚಿನ ಸಾಧನೆ ಮಾಡ್ಬೋದಿತ್ತು. ನಾವು ಪೂರ್ವ ತಯಾರಿ ಮಾಡಿ ನಾವು ಮಲೇಷ್ಯಕ್ಕೆ ಹೋಗಿದ್ದೆವು. ಅದು ಸ್ವಲ್ಪ ಅಲ್ಲಿ ತುಂಬ ಟಫ್ ಇತ್ತು. ಆದರೂ ನನಗೊಂದು ಖುಷಿ ಅಂದರೆ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಭಾಗವಹಿಸಿದಾರಲ್ಲ, ಅದು ತುಂಬ ಸಂತೋಷ. ಒಂದು ಫಾರಿನ್ ಮಕ್ಕಳನ್ನ ಎದುರಿಸ್ಬೋದು ಎಂಬ ಒಂದು ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಒಂದು ಬಂತು. ಈಗ ಸಾಧಾರಣವಾಗಿ ಇಂಥ ಸಾಧನೆಗಳನ್ನೆಲ್ಲ ನೀವು ಮಾಡಿದ್ದೀರಿ, ನಿಮ್ಗೆ ಎಲ್ಲಿಯಾದರೂ ಸನ್ಮಾನ, ಗೌರವ, ಪ್ರಶಸ್ತಿಗಳು ಅಥವಾ ಒಂದು ಸಾಮಾಜಿಕ ಮನ್ನಣೆ ಸಿಕ್ಕಿದ್ದುಂಟ? ಸನ್ಮಾನ ತುಂಬ ಕಡೆ ಆಗಿದೆ. ಬೆಳ್ಮಾನ್ ಸ್ಪೋರ್ಟ್ಸ್ ಕ್ಲಬ್, ಲಯನ್ಸ್ ಕ್ಲಬ್, ಜೆಸಿಸ್ನವರು ಸೈಲೆಂಟ್ ವರ್ಕರ್ ಅಂತ ಒಂದು ಪ್ರಶಸ್ತಿಯನ್ನು ನೀಡಿದರು. ಮತ್ತು ಗುಂಡ್ಕೂರು ಟೆಂಪಲ್ ತುಂಬ ಕಡೆ ಸನ್ಮಾನ. ಅದು ಹೇಳಲಿಕ್ಕೆ ಹೋದರೆ ಗುರುತಿಸಿದ್ದಾರೆ, ಜನ ಸ್ಪಂದನೆ ಕೊಟ್ಟಿದೆ, ಸಮಾಜ ಗೌರವಿಸಿದೆ. ಸರಿ, ತಾವು ವೃತ್ತಿಯಲ್ಲಿ ಟೈಲರ್, ಪ್ರವೃತ್ತಿಯಲ್ಲಿ ಕರಾಟೆ ಶಿಕ್ಷಕ, ಅದು ಬಿಟ್ಟು ಸಾಮಾಜಿಕ ಸ್ತರಗಳಲ್ಲಿ ಯಾವುದು ತೊಡಗಿಸಿಕೊಂಡದುಂಟ? ಯಾವುದೇ ಸಂಘ ಸಂಸ್ಥೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಾ? ದೇವಸ್ಥಾನ ಇರ್ಬೋದು, ಯೋಗ ಮಂಡಲ ಇರ್ಬೋದು, ಲಯನ್ಸ್ ರೋಟರಿ ಇದೆಲ್ಲ ಇರ್ಬೋದು, ನಾವು ತೊಡಗಿಸಿಕೊಂಡಿದ್ದೇವೆ. ನಾನೇ ಮುಂದೊಳತ್ತು ಒಂದು ಹಳೆ ವಿದ್ಯಾರ್ಥಿ ಸಂಘ ವಸುಮಾರ ಅಂತ ಮಾಡಿದ್ದೇನೆ, ಒಂದು ಶಾಲೆ ಒಂದು ಇಂಪ್ರೂವ್ಮೆಂಟ್ ಆಗಲಿ ಅಂತ. ಅದರಲ್ಲಿ ಸತತ ಒಂದು 30 ವರ್ಷ ದುಡಿದಿದ್ದೇನೆ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ಹಿರಿಯ ಶಿಕ್ಷಕರನ್ನು ಗೌರವಿಸುವಂಥದ್ದು, ಶಾಲಾ ಮಕ್ಕಳನ್ನು ಸಾಧನೆ ಮಾಡಿದವರನ್ನು ಗೌರವಿಸುವಂಥದ್ದು, ಯಕ್ಷಗಾನದ ಕಲಾವಿದರನ್ನು. ಬಹುಶಃ ಅಲ್ಲಿಯ ಶಿಕ್ಷಕರು ರಾಷ್ಟ್ರ ಪ್ರಶಸ್ತಿಯನ್ನು, ರಾಜ್ಯ ಪ್ರಶಸ್ತಿಯನ್ನು ಪಡೆದವರು ಆಗಿದ್ದರು ಅಂತ ನಿಮ್ಮ ಕಾಲದಲ್ಲಿ? ಹಾಂ, ವಾಸ್ತವರಾವ್, ಎನ್ ವಾಸ್ತವರಾವ್ ಅವರು ಅಲ್ಲಿ ನಮಗೆ
ಪ್ರೇರಣೆ ಕೊಟ್ಟದ್ದೇ ಅವರು, ಸಂಘ ಮಾಡಿ ನೀವು ಇಂಥ ಕಾರ್ಯಕ್ರಮ ಮಾಡಿ ಅಂತ. ನಾವು ಸತತ ಒಂದು 34 ವರ್ಷ ತನಕ ಅಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ ಅಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ. ಮತ್ತು ನಮ್ಮ ಪರಿಸರದ ಜನತೆಗೆ ಯಾವುದು ನೋಡಲಿಕ್ಕೆ ಅವಕಾಶ ದೂರ ಇತ್ತು ಅದನ್ನೆಲ್ಲ ಅಲ್ಲಿ ಜಾದು, ಮಂಗಳೂರು ನಾಟಕ ತಂಡ, ಸಂಗೀತ ರಸಮಂಜರಿ, ಇಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದೊಂದು ನಮಗೆ ತೃಪ್ತಿ ಇದೆ. ಆ ಶಾಲೆಯನ್ನು ರಕ್ಷಿಸುವಲ್ಲಿ ನಾವು ತುಂಬಾ ಕಾಳಜಿ ವಹಿಸಿದ್ದೇವೆ. ಒಂದು ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ, ವಿದ್ಯಾರ್ಥಿಗಳನ್ನು ಹೇಗೆ ತರಿಸ್ತೀರಿ ಈಗ? ಈಗ ಮಾತ್ರ ತುಂಬಾ. ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ? ನನ್ನ ಮಕ್ಕಳು ಈಗ ಚರ್ಚ್ ಶಾಲೆಗೆ ಹೋಗ್ತಾರೆ. ಚರ್ಚ್ ಶಾಲೆಗೆ ಹೋಗ್ತಾರೆ. ಸರಿ, ನಿಮ್ಮ ಈಗ ನೀವು ಕಲಿತಂಥ ಶಾಲೆಯ ಒಂದು ಹಳೆ ವಿದ್ಯಾರ್ಥಿ ಸಂಘವನ್ನು ಮಾಡಿಕೊಟ್ರಿ, ಒಂದು ಸಂಘಟನೆಯನ್ನು ಮಾಡಿಕೊಂಡ್ರಿ. ಈಗ 15,000 ವಿದ್ಯಾರ್ಥಿಗಳಿಗೆ ತರಬೇತಿ ಕೊಟ್ಟಂಥ ಸಂಸ್ಥೆ ನಿಮ್ಮದು. ನಿಮ್ಮ ನೆಟ್ವರ್ಕ್ ಹೇಗಿದೆ ಮಕ್ಕಳಲ್ಲಿ? ಏನಾದರೂ ಒಂದು ವಾಟ್ಸಪ್ ಗ್ರೂಪ್ ಆಗಲಿ, ಅಥವಾ ಒಂದು ಸಂಘ ಆಗಲಿ, ಅಥವಾ ವರ್ಷಕ್ಕೊಮ್ಮೆ ಸಿಗುವುದಾಗಲಿ, ಈಗೇನಾದರೂ ಯೋಚನೆ ಉಂಟು ಅಥವಾ ಮುಂದೆ ಏನಾದರೂ ಮಾಡಲಿಕ್ಕೆ ಆಲೋಚನೆ ಇದೆಯಾ? ಇಲ್ಲ, ನಾವಂದರೆ ಇತ್ತೀಚಿನ ತನಕ ನಮ್ಮ ಹತ್ರ ಒಂದು ಸಣ್ಣ ಸಟ್ ಮೊಬೈಲ್ ಇದ್ದದ್ದು. ವಾಟ್ಸಪ್ ಗ್ರೂಪ್ ಮಾಡುವಂಥ ವ್ಯವಸ್ಥೆಗೆ ನಾವು ಬಂದಿಲ್ಲ ಇತ್ತೀಚೆಗೆ. ಅದು ಒಂದು ವಿದ್ಯಾರ್ಥಿ ಸರ್, ನೀವು ಒಂದು ಮೊಬೈಲ್ ಇಟ್ಕೊಂಡಂತ ಒಂದು ಟ್ಯಾಬ್ ಮತ್ತೆ ಮೊಬೈಲನ್ನು ಕೊಟ್ಟರು. ಅನಂತರ ಸ್ಟಾರ್ಟ್ ಆಗಿದೆ ಈಗ ಗ್ರೂಪ್ ಆಪರೇಟ್ ಮಾಡಲಿಕ್ಕೆ ಕಲಿತದ್ದು ಈಗ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದು. ಮೊದಲು ನಮ್ಮ ಹತ್ರ ಅಂತ ಒಂದು ವ್ಯವಸ್ಥೆ ಇರಲಿಲ್ಲ. ಅದು ಅಂದ್ರೆ ಒಂದು ಕಡೆ ಒಂದು ಸಾರ್ ಬಂದಿದ್ರು ಕರೆಕ್ಟ್ ಸರ್, ನಮ್ಮನ್ನ ಮೀಟ್ ಮಾಡಲಿಕ್ಕೆ ಮಾಡುವಾಗ ಆ ಹುಡುಗ ಇದ್ದ ಅಲ್ಲಿ, ಅವರು ಟ್ಯಾಬ್ ತೆಗೆದು ಬಳಸ್ಲಿಕ್ಕೆ ಶುರು ಕೊಟ್ಟು, ನೋಡಿದ್ ನಮ್ದು ಅದು ಇದೆ ಇದು ಇದೆ. ಬೇರೆಯವರಿಗೆ ಹೇಗೆ ತೋರಿಸುವುದು ನಾ? ಅದ ಏನಾಯ್ತು ಅಂದ್ರೆ ಅದು ನಿಮ್ಮ ತಲೆಗೆ ಹೋಗ್ಲಿಲ್ಲ, ವಿದ್ಯಾರ್ಥಿಗೆ ಹೋಯ್ತು. ಅವ ಏನು ಮಾಡ್ದ? ಏನು ಮಾತಾಡಲಿಲ್ಲ. ಎರಡು ದಿನ ಒಂದು ವಾರ ಬಿಟ್ಟು ಗಲ್ಫಲ್ಲಿ ಯಾರ ಅವರ ಭಾವ ಬರುವವರಿದ್ರಂತೆ ಒಂದು ಟ್ಯಾಬ್ ತರಿಸಿದ, ತಂದು ಅಂಗಡಿಗೆ ತಗೊಂಡು ಬಂದ. ನಾನು ಅಂಗಡಿಯಲ್ಲಿದೆ ಸರ್, ಇದು ಮೊನ್ನೆ ಅವರು ತೋರಿಸಿದ್ರಲ್ಲ, ನೀವು ಕೆಳಗೆ ಇರ್ಬೋದು, ನೀವು ಒರೆಸಬೇಕು ಅವನ ಎದುರಿಗೆ ಅಂತ. ಹಾಗೆ ಈಗಲೂ ಇದೆ ಟ್ಯಾಬ್, ನಾನು ಮಾತ್ರ ಅದನ್ನು ಹಾಗೆ ಮಾಡೋದಿಲ್ಲ, ಅದು ಸರಿಯಾಗೋದಿಲ್ಲ. ಅದ ಈಗಿನ ಕ್ಷಣಗಳನ್ನು ಯೋಚನೆ ಮಾಡುವಾಗ ನಿಮ್ಮ ತರಬೇತಿಯ ಮೊದಲ ದಿವಸ ಆ ಟೈಲರಿಂಗ್ ವೃತ್ತಿ 5 ಗಂಟೆಗೆ ಮುಗಿಸಿ, ಬಹುಶಃ ಚಹಾ ಕುಡಿಯಲು ಕೂಡ ವ್ಯವಸ್ಥೆ ಟೈಮ್ ಇಲ್ಲ, ವ್ಯವಸ್ಥೆ ಇಲ್ಲ, ವ್ಯವಸ್ಥೆ ಇಲ್ಲ, 5 ವರೆಗೆ ಸೇರಿದ್ರಿ ಅಥವಾ ತರಬೇತಿಯನ್ನು ಪಡೆದ್ರಿ, ಎಂದಾದರೂ ಯೋಚನೆ ಮಾಡಿದ್ದುಂಟ? ನಾನು ಒಂದು ಕರಟೆಯಲ್ಲಿ ಈ ಸ್ಥಿತಿಗೆ ಇಷ್ಟೆಲ್ಲ ದೇಶಗಳಿಗೆ 15,000 ವಿದ್ಯಾರ್ಥಿಗಳಿಗೆ ಕಲಿಸುವಂಥ ಗುರು, ಇಷ್ಟೆಲ್ಲ ದೇಶಗಳಲ್ಲಿ ಸಾಧನೆ, ಇದು ಎಲ್ಲ ಯೋಚನೆ ಮಾಡಿದ್ದುಂಟ? ಇಲ್ಲ, ನಾನು ಕರಡೆ ಸೇರಿದಾಗ ಶಿಕ್ಷಕನಾಗ್ತೇನೆ ಅಂತ ಹೇಳಿಸ್ಲಿಲ್ಲ. ನಮ್ಮ ಮನಸ್ಸಿನಲ್ಲಿ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಹೋಗುವ, ಮತ್ತು ಫೀಸ್ ಕೊಡಲಿಕ್ಕೆ ಕಷ್ಟ ಆಗ್ತಾ ಇರುವಾಗ ಎಣಿಸಿದೆ ಇದು ಮುಂದುವರಿಸಲಿಕ್ಕೆ ನಮ್ಗೆ ಕಷ್ಟ ಅಂತ. ಅದು ಏನು ದೇವರ ಆಶೀರ್ವಾದದಿಂದ ಮುಂದುವರಿತಾ ಮುಂದುವರಿತಾ ಹೋಯಿತು. ಮಾತ್ರ ಶಿಕ್ಷಕನಾಗಿ ಬರ್ತೇನಂತ ಎಣಿಸಲೇ ಇಲ್ಲ. ಅದಕ್ಕೆ ಮೂಲ ಕಾರಣಕರ್ತರೇ ಯಶವಂತಸಿಟ್ರು. ಅಲ್ಲಿಂದ ಫಸ್ಟ್ ಕ್ಲಾಸ್ ಅಲ್ಲಿ ಆಯಿತು, ಸೆಕೆಂಡ್ ಕ್ಲಾಸ್ ಮುಣ್ಕೂರು ಆಯಿತು. ಮುಣ್ಕೂರಿನಲ್ಲಿ ಒಂದು ದುರ್ಗಾ ಫ್ರೆಂಡ್ಸ್ ಕ್ಲಬ್ ಅಂತಿತ್ತು, ವಿನಾಯಕ್ ಭಟ್ ಚಂದ್ರಾಸ್ ಅಂತ ಅವ್ರು ನನ್ನ ಸ್ಟೂಡೆಂಟ್. ಅವರು ಒಂದಿನ ಕರೆದು ಹೇಳಿದ್ರು ಇಲ್ಲೊಂದು ಕ್ಲಾಸ್ ಮಾಡುವ ಅಂತ. ಮತ್ತೆ ಅವರ ಸ್ಟೂಡೆಂಟ್ ಆಗಿದ್ದು, ಫ್ರೆಂಡ್ ಆಗಿದ್ದರು, ಫಸ್ಟ್ ಅವರೇ ಜಾಯ್ನ್ ಆದರು. ಅದು ನಿರಂತರ ನಡೀತು. ಅಲ್ಲಿ ರಾಘು ಟಿ ಶೆಟ್ಟಿ ಮುಣ್ಕೂರು ಅಂತ ದೇವಸ್ಥಾನ ಅಭಿವೃದ್ಧಿ ಮಾಡಿದವರು ತುಂಬ ಸಪೋರ್ಟ್ ಮಾಡಿದರು ಮಕ್ಕಳಿಗೆ. ಅಲ್ಲಿ ಫೀಸ್ ಫ್ರೀ ಮಾಡಿದರು, ಫೀಸ್ ಕೊಡಲಿಕ್ಕಿಲ್ಲ ಮಕ್ಕಳು. ಅದೊಂದು ತುಂಬ ಸಮಯ ನಡೆದಿತ್ತು. ಈಗ ಅನಂತರ ಅವರು ಫೀಸ್ ಕೊಡೋದು ಸ್ಟಾಪ್ ಮಾಡಿದ್ರು, ಆದರೂ ಕ್ಲಾಸ್ ನಡೀತಾ ಉಂಟು. ಸರಿ, ಮುಂದಿನ ಯೋಜನೆ ಏನು ನಿಮ್ಮದು, ಏನು ಕನಸಿದೆ? ನನ್ನ ಕನಸು ಅಂದರೆ ನನ್ನ ಮಕ್ಕಳು ಒಂದಲ್ಲ ಒಂದು ದಿನ ಒಲಿಂಪಿಕ್ನಲ್ಲಿ ಒಂದು ಭಾಗವಹಿಸಬೇಕು, ಅದು ನನ್ನ ಆಸೆ. ನಿಮ್ಮ ತರಬೇತಿ ಬಂದಂಥ ಶಿಷ್ಯವೃಂದದಲ್ಲಿ ಯಾರಾದರೂ ಒಬ್ಬರು ಒಲಿಂಪಿಕ್ನಲ್ಲಿ ಭಾಗವಹಿಸಬೇಕೆಂಬ ಒಂದು ಆಸೆ. ಸರಿ, ಸತೀಶ್ ಬೆಳ್ಮನ್ರು, ತಾವು ಬ್ಲ್ಯಾಕ್ ಬೆಲ್ಟ್ನಲ್ಲಿ 6ನೇ ಬೆಲ್ಟನ್ನು ಪಡೆದಿದ್ದೀರಿ. ಹೌದು. ಮನೆಯಲ್ಲಿ ಮಾತ್ರ ನೀವು ಹೆಂಡತಿ ಮುಂದೆ ಎಷ್ಟು ಬೆಲ್ಟ್ ಇದ್ದರೂ ಕೂಡ ಹೆದರ್ತೀರಂತೆ? ಖಂಡಿತ ಸರ್, ಮನೆಗೆ ನಾವು ಹೋಗಬೇಕಾದ್ರೆ ಹೆದರ್ಲೇಬೇಕು. ನಮ್ಮ ಬೆಲ್ಟಲ್ಲಿ ಕಾಣೋದಿಲ್ಲ ಏನಾದರೂ. ಹೋಮ್ ಮಿನಿಸ್ಟರೇ, ಹೋಮ್ ಮಿನಿಸ್ಟರೇ, ಅವರೆದುರಿಗೆ ನಾವು ಬಗ್ಗೆ ನಡೀಲೇಬೇಕು. ಸರಿ, ಆತ್ಮೀಯ ವೀಕ್ಷಕರೇ, ನಮ್ಮೊಂದಿಗೆ ವಿಶೇಷ ಕಾರ್ಯಕ್ರಮದಲ್ಲಿ ಇಷ್ಟುವರೆಗೆ ತಮ್ಮ ಅನುಭವವನ್ನು ಹಂಚಿಕೊಂಡವರು, ಮಾತನಾಡುತ್ತಾ ಆನಂದ ಬಾಷ್ಪವನ್ನು ಸುರಿಸಿದವರು, ಕೇವಲ ಪ್ರಾಥಮಿಕ ಶಿಕ್ಷಣವನ್ನು ಪಡೆದಂಥ ಓರ್ವ ವ್ಯಕ್ತಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತರಬೇತಿಗೊಳಿಸಿದಂಥ ವಿದ್ಯಾರ್ಥಿಗಳನ್ನು ಕೊಂಡೋಗಿ ಅನೇಕ ಪದಕಗಳನ್ನು ತಂದವರು, ಶಿಕ್ಷಕರಿಗೆ ಶಿಕ್ಷಣವನ್ನು ಕೊಟ್ಟವರು, ನಮ್ಮೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡರು. ಸತೀಶ್ ಬೆಳ್ಮನ್ ಸರ್, ತಮಗೆ ತಾವು ಸ್ಟುಡಿಯೋ ವತಿಯಿಂದ ನಿಮಗೆ ವಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ನಿಮ್ಮ ಉಳಿದಿರುವಂಥ ಕನಸುಗಳು ಬೇಗನೆ ನಿಮ್ಮ ಶಿಷ್ಯವೃಂದದಲ್ಲಿ ಯಾರಾದರೂ
ಒಲಿಂಪಿಕ್ಸ್ನಲ್ಲಿ ಹೋಗಿ ಕರಾಟೆಯಲ್ಲಿ ಭಾಗವಹಿಸಿ ನಮ್ಮ ದೇಶಕ್ಕೆ ಕೀರ್ತಿ ತರಲಿ ಅಂತೇಳಿ ಹಾರೈಸುತ್ತಾ ತಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಆರೋಗ್ಯ ಸಿಗಲಿ ಮತ್ತು ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಹೇಳ್ತಾ ತಮಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ಇದು ಇಂದಿನ ವಿಶೇಷ ಕಾರ್ಯಕ್ರಮ. ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ನಾವು ಸಿಗುವ, ಅಲ್ಲಿವರೆಗೆ ನಮಸ್ಕಾರ.